हाय एवरीवन, एल्लरिगू नमस्कार। इंदिन तरगतियल्लि ऐ हाव् डिस्कस्ड् ऐ मीन् इन् द प्रीवियस् सेशन् ऐ कुड् एक्स्प्लेन् आन् कोरिलेशन् अनालिसिस्। प्रीतिय विद्यार्थिगळु, इंदिन तरगतियल्लि कोरिलेशन् अनालिसिस् अन्नु थियरियन्न एक्स्प्लेन् माडिदे वीडियो काल् माडोदर मूलक। अदाद नंतर वीडियो काल् अंद्रे बरवणिगे मूलक नानु केलवोंदु वीडियोस् अन्नु माडि हाकिदिनि। यारिगू आ इंदिन माडेल् अर्थ आगिल्ल, ದಯವಿಟ್ಟು ನನಗೆ ಕಾಂಟ್ಯಾಕ್ಟ್ ಮಾಡಿ, ಫೋನ್ ಮಾಡೋದ್ರ ಮೂಲಕ ಅಥವಾ ಮೇಲ್ ಹಾಕೋದ್ರ ಮೂಲಕ ಅಥವಾ ಯಾವುದು ನಿಮಗೆ ಅರ್ಥ ಆಗ್ತಿಲ್ಲ ಅದನ್ನು ಮಾರ್ಕ್ ಮಾಡಿ ಹಾಕಿ, ಓಕೆ? ನೆಕ್ಸ್ಟ್, ಯಾರಿಗಿನ್ನೂ ಅರ್ಥ ಆಗ್ತಾ ಇಲ್ಲ ಅಂದಾಗ ನನ್ನ ವಿಡಿಯೋ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಫಸ್ಟ್ ವಿಡಿಯೋ ಯಾವುದಿದೆ, ಸೆಕೆಂಡ್ ವಿಡಿಯೋ ಯಾವುದಿದೆ, ಥರ್ಡ್ ವಿಡಿಯೋ ಯಾವುದಿದೆ, ಲಿಂಕ್ ಬೈ ಲಿಂಕ್ ನೋಡ್ಕೊಂಡು ಹೋದಾಗ ಮಾತ್ರ ಎಲ್ಲ ಕಾನ್ಸೆಪ್ಟ್ ನಿಮಗೆ ಅರ್ಥ ಆಗೋದು ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಇವತ್ತಿನ ಕ್ಲಾಸಿಗೆ ಎಲ್ಲರಿಗೂ ಸ್ವಾಗತ ಬಯಸ್ತಾ ಇದ್ದೀನಿ. ಎ ವೆರಿ ವಾರ್ಮ್ ವೆಲ್ಕಮ್ಸ್ ಯು ಆಲ್ ಫಾರ್ ಟುಡೇ ಸೆಷನ್. ಓಕೆ, ಟುಡೇ ಐ ಹ್ಯಾವ್ ಎ ಟಾಪಿಕ್ ಆರ್ ಐ ವಿಲ್ ಟಾಕ್ ಆನ್ ರಿಗ್ರೆಷನ್ ಅನಾಲಿಸಿಸ್ ಆಸ್ ಪರ್ ವಿ ಎಸ್ ಕೆ ಯು ಬಿ ಸಿಲಬಸ್, ಮಾಡ್ಯೂಲ್ ನಂಬರ್ 2, ರಿಗ್ರೆಷನ್ ಅನಾಲಿಸಿಸ್. ಸೊ ಆಫ್ಟರ್ ಬಿಫೋರ್ ಆಫ್ ಇನ್ ದ ಐ ಮೀನ್ ಇನ್ ದ ಪ್ರೀವಿಯಸ್ ಸೆಷನ್ಸ್ I could explain on correlation analysis. Okay, before talk on regression analysis or regression meaning and regression formulas, first I would like brought to notice to you people regarding some introduction part on regression analysis. So after having established the fact that two variables, after having established the fact that two variables are closely related, we may interested in estimating or predicting the value of one variable given the value of another. It means say that after having established the fact that two variables are closely related, we may interested in estimating or are predicting the value of one variable given the value of another. Yes, for example, if we know that advertising and sales are correlated, yes, correlated, we find out expected amount of sales for a given advertising expenditure or a required amount of expenditure for attaining a given amount of sales. Here, after having established the fact that two variables andre na ondu nijamshagalanna establish andre eradu parimanagala amshagalanna eradu parimanada nijamshagalanna na vyakta padisidaga avu ondukkondu baala attira sahasambandhana hondirtade. We may interested in estimating avaridru madhe na estimate madlikke hodaga, example one variable to another variable. Example here, if we navenadru advertising and sales are correlated, iga navenadru advertisement igu matte sales ge enadru antaravana tilkolak ishtapatre athu tilkolak navu ichchisidre, we find out some expected amount of sales. ಅಂದ್ರೆ ನಾವು ಅದನ್ನು ತಿಳ್ಕೊಬೇಕಂತ ಅನಿಸಿದಾಗ ಅಡ್ವರ್ಟೈಸ್ಮೆಂಟ್ ಎಷ್ಟು, ಸೇಲ್ಸ್ ಅಂತ ಎಷ್ಟು, ಎರಡರ ಮಧ್ಯೆ ಒಂದು ವ್ಯತ್ಯಾಸ, ಒಂದು ಪ್ರಾಡಕ್ಟನ್ನು ಸೇಲ್ ಮಾಡಬೇಕಾದ್ರೆ ಅದಕ್ಕೆ ಅಡ್ವರ್ಟೈಸ್ಮೆಂಟ್ ಬೇಕೇ ಬೇಕಾಗುತ್ತೆ. ಸೊ ಇವೆರಡರ ಮಧ್ಯೆ ಇರ್ತಕ್ಕಂಥ ಕೆಲವೊಂದು ಸಹಸಂಬಂಧವನ್ನು ತಿಳ್ಕೊಬೇಕಾದ್ರೆ ಕೆಲವೊಂದು ನಾವೇನು ಮಾಡಬೇಕಾಗುತ್ತೆ, ವಿ ಫೈಂಡ್ ಔಟ್ ಸಮ್ ಎಕ್ಸ್ಪೆಕ್ಟೆಡ್ ಅಮೌಂಟ್ ಆಫ್ ಸೇಲ್ಸ್, ಅಂದರೆ ಎಷ್ಟು ನಾವು ಎಕ್ಸ್ಪೆಂಡಿಚರ್ ಮಾಡ್ತೀವಿ ಅದಕ್ಕಿಂತ ಹೆಚ್ಚಿಗೆ ಸೇಲ್ ಆಗ್ತದ, ಅಥವಾ ಎಕ್ಸ್ಪೆಂಡಿಚರ್ ಮಾಡೋದಕ್ಕಿಂತ ಮಾಡಿದ ಅಮೌಂಟು ಮತ್ತು ಎಕ್ಸ್ಪೆಂಡಿಚರ್ ಜಾಸ್ತಿ ಇದ್ದು ಸೇಲ್ಸೇ ಕಡಿಮೆ ಇದ್ದಾಗ ಏನಾದರೂ ವ್ಯತ್ಯಾಸ ಆಗ್ತದೆ ಅಂತ ತಿಳ್ಕೊಬೇಕಾದ್ರೆ, ಅಂದರೆ ವಿ ಫೈಂಡ್ ಔಟ್ ದ ಎಕ್ಸ್ಪೆಕ್ಟೆಡ್ ಅಮೌಂಟ್ ಆಫ್ ಸೇಲ್ಸ್
for a given advertising or advertisement expenditure athava andre kottirthakkanta advertisement expenditure ist advertisement expenditure agide but sales amount eshtu bantu advertisement madodukinta jaasti banta adukinta kadime banta andre na advertisement madidde jaasti ide but bandirthakkanta amount e kadime ide andaga alli samanyavagi loss akkara aga chance irutha athava kottirthakkanta amount of expenditure for attaining a given amount of sales andre expenditure ginta amount of sales jaasti itta athava kadime itta nu tilkobekandre jothege inond example similarly if we know that the yield yield of rice and the rainfall are closely or related ಅಂದರೆ ನಾವು ಬೆಳೆದಿರ್ತಕ್ಕಂಥ ಭತ್ತ ಯಾವುದ್ರ ಮೇಲೆ ಅವಲಂಬನೆ ಆಗಿರ್ತದೆ ಒಂದು ರೈನ್ ಮೇಲೆ ಅಂದರೆ ಒಂದು ಮಳೆ ಮೇಲೆ ಆಗಿರ್ಬೋದು ನೀರಿನ ಮೇಲೆ ಅವಲಂಬನೆ ಆಗಿರ್ತದೆ ಕ್ಲೋಸ್ಲಿ ರಿಲೇಟೆಡ್ ಒಂದಕ್ಕೊಂದು ಭಾಳ ಒಂದು ಸಹ ಸಂಬಂಧವನ್ನು ಮ್ಯೂಚುವಲ್ ರಿಲೇಷನ್ಸನ್ನು ಹೊಂದಿರ್ತದೆ ವೀ ಮೇ ಫೈಂಡ್ ಔಟ್ ಇನ್ ಕೇಸ್ ನಾವೇನಾದರೂ ಅದರ ಮಧ್ಯೆ ಇರ್ತಕ್ಕಂಥ ಅಮೌಂಟ್ ಆಫ್ ರೈನ್ ಅಂದರೆ ನನ್ನ ಒಂದು ಈ ವರ್ಷ ನಾನು ಇಷ್ಟು ಬೆಳೆಯನ್ನು ಬೆಳಿಬೇಕು ಅಂತ ನಾನು ಇಚ್ಛೆಪಟ್ಟು ಏನಾದರೂ ಭತ್ತವನ್ನು ಉಳಿದ್ರೆ ಅದಕ್ಕೆ ತಕ್ಕಂತೆ ಮಳೆ ಅಥವಾ ನೀರಿನ ವ್ಯವಸ್ಥೆ ಇದ್ದರೆ ಮಾತ್ರ ನಾವೇನು ಮಾಡಲಿಕ್ಕೆ ಸಾಧ್ಯ ಒಂದು ನಾವು ಎಕ್ಸ್ಪೆಕ್ಟ್ ಮಾಡಿರ್ತಕ್ಕಂಥ ಅಮೋ ಅಂದರೆ ರೈಸನ್ನು ಬೆಳೆದಿದ್ದೀವ ಇಲ್ಲ ಅಂತ ತಿಳ್ಕೋಬೇಕಾದ್ರೆ ಒಂದು ತಂತ್ರ ಬೇಕಾಗುತ್ತೆ ಅಂದರೆ ಸಿಮಿಲರ್ಲಿ ಇಫ್ ವಿ ನೋ ದ್ಯಾಟ್ ದ ಹೀಲ್ಡ್ ಆಫ್ ರೈಸ್ ಆ್ಯಂಡ್ ರೈನ್ಫಾಲ್ ಆರ್ ಕ್ಲೋಸ್ಲಿ ರಿಲೇಟೆಡ್ ವಿ ಮೇ ಫೈಂಡ್ ಔಟ್ ದ ಅಮೌಂಟ್ ಆಫ್ ರೈನ್ required to achieve a certain production figure undu now one find out madbekadre eshtu bekagutte ondu rain andre male eshtu idre ondu bele namma ondu production anna achieve madlikke sadhya to achieve a certain production figure namma ondu production utpadana pramana anna ashtu meertiva andaga adu now hogi ಅಂದರೆ ಇದ್ರ ಬಗ್ಗೆ ಈ ಮಳೆ ಮತ್ತು ಈ ಅಂದರೆ ರೈನ್ಫಾಲ್ಗೂ ಮತ್ತು ಹೀಲ್ಡ್ ಆಫ್ ರೈಸ್ ಇದ್ರ ಬಗ್ಗೆ ನಾವು ಸಹ ಸಂಬಂಧವನ್ನು ಇಂದಿನ ತರಗತಿಯಲ್ಲಿ ಕಲ್ತಿದ್ದೀವಿ ಅಂದರೆ ಇದರ ಅರ್ಥ ಏನು ವಿ ಲರ್ನ್ ಆನ್ ಕೋರಿಲೇಷನ್ ಲೈಕ್ ದ ಕೋರಿಲೇಷನ್ ಬಿಟ್ವೀನ್ ಅಡ್ವರ್ಟೈಸ್ಮೆಂಟ್ ಆ್ಯಂಡ್ ಎಕ್ಸ್ಪೆಂಡಿಚರ್ ದ ಕೋರಿಲೇಷನ್ ಬಿಟ್ವೀನ್ ರೈನ್ಫಾಲ್ ಆ್ಯಂಡ್ ಹೀಲ್ಡ್ ಆಫ್ ಅಗ್ರಿಕಲ್ಚರಲ್ ಪ್ರೊಡಕ್ಷನ್ ಆರ್ ಹೀಲ್ಡ್ ಆಫ್ ರೈಸ್ ಆರ್ ವೀಟ್ ಇದ್ರ ಬಗ್ಗೆ ನಾವು ಇಂದಿನ ತರಗತಿಯಲ್ಲಿ ನಾವು ಡಿಸ್ಕಸ್ ಮಾಡಿದ್ದೀವಿ ಬಟ್ ರಿಗ್ರೆಷನ್ ಈವಾಗ ನಾವು ಡಿಸ್ಕಸ್ ಮಾಡ್ತಿರೋ ರಿಗ್ರೆಷನ್ ಅನಾಲಿಸಿಸ್ ಎದಕ್ಕೆ ಯೂಸ್ ಆಗುತ್ತೆ ಅಂದರೆ ರಿಗ್ರೆಷನ್ ಅನಾಲಿಸಿಸ್ ರಿವೀಲ್ಸ್ ದ ಆವರೇಜ್ ರಿಲೇಷನ್ಶಿಪ್ ಬಿಟ್ವೀನ್ ಟೂ ವೇರಿಯಬಲ್ಸ್ ಅಂದರೆ ಇವೆರಡರ ಮಧ್ಯೆ ಸರಾಸರಿ ಸಂಬಂಧವನ್ನು ಅವು ಎರಡೂ ಪರಿಮಾಣಗಳ ಸಹ ಸಂಬಂಧವನ್ನು ಹೇಳ್ತದೆ ಆದರೆ ಇದು ಅವರ ಆ ಎರಡರ ಮಧ್ಯೆ ಇರ್ತಕ್ಕಂಥ ಸರಾಸರಿ ಸಂಬಂಧದ ಬಗ್ಗೆ ಹೇಳ್ತಕ್ಕಂಥದ್ದು ಸರಾಸರಿ ಸಂಬಂಧವನ್ನು ಹೇಳಬೇಕು ಅಂದರೆ ಹೇಳ್ತಕ್ಕಂಥ ತಂತ್ರ ಅಂದರೆ ಅದು ರಿಗ್ರೆಷನ್ ಅನಾಲಿಸಿಸ್ ಅಂದರೆ ರಿಗ್ರೆಷನ್ ಅನಾಲಿಸಿಸ್ ಹೆಲ್ಪ್ಸ್ ಟು ನೋ ಆರ್ ರಿವೀಲ್ಸ್ ದ ಆವರೇಜ್ ರಿಲೇಷನ್ಶಿಪ್ ಬಿಟ್ವೀನ್ ಟು ವೇರಿಯಬಲ್ಸ್ ಆ್ಯಂಡ್ ದಿಸ್ ಮೇಕ್ಸ್ ಪಾಸಿಬಲ್ ಎಸ್ಟಿಮೇಷನ್ ಆರ್ ಪ್ರೊಡಕ್ಷನ್ ನಮಗೀಗ ನಾವು ಎಸ್ಟಿಮೇಷನ್ ಮಾಡಬೇಕಾಗಿರ್ತಕ್ಕಂಥದ್ದು ಮತ್ತು ಮುನ್ನಂದಾಜು ಏನು ಹೇಳ್ತೀವಿ ಪ್ರಿಡಿಕ್ಷನ್ ಮಾಡಲಿಕ್ಕೆ ಇದು ನಮಗೆ ಸಾಧ್ಯವಾಗುವಂತೆ ಮಾಡ್ತದೆ ಯಾವುದು ರಿಗ್ರೆಷನ್ ಕೋರಿಲೇಷನ್ ಏನು ಎರಡು ಪರಿಮಾಣಗಳ ನಡುವೆ ಇರತಕ್ಕಂಥ ಸಹ ಸಂಬಂಧವನ್ನು ಹೇಳ್ತದೆ ಬಟ್ ಇದು ಎರಡೂ ಪರಿಮಾಣಗಳ ಸಹ ಸಂಬಂಧವನ್ನು ಸರಾಸರಿ ರೂಪದಲ್ಲಿ ಹೇಳಿ ಅದನ್ನು ನಮಗೆ ಪ್ರಿಡಿಕ್ಷನ್ ಮುನ್ನಂದಾಜು ಮಾಡಲಿಕ್ಕೆ ಮತ್ತು ಎಸ್ಟಿಮೇಷನ್ ಅಳತೆ ಮಾಡಲಿಕ್ಕೆ ನಮಗೆ ಸಹಾಯಕಾರಿ ಆಗ್ತಕ್ಕಂಥದ್ದು ಯಾವುದು ರಿಗ್ರೆಷನ್ ಅನಾಲಿಸಿಸ್ ಹಿಯರ್ ಆ್ಯಸ್ ಪರ್ ದ ಡಿಕ್ಷನರಿ ವರ್ಡ್ ಮೀನಿಂಗ್ ವಾಟ್ ಯು ಮೀನ್ ಬೈ ರಿಗ್ರೆಷನ್ ಆ್ಯಸ್ ಪರ್ ಡಿಕ್ಷನರಿ ಮೀನಿಂಗ್ ದ ಟರ್ಮ್ ರಿಗ್ರೆಷನ್ ಮೀನ್ಸ್ ಆರ್ ದ ವರ್ಡ್ ರಿಗ್ರೆಷನ್ ಮೀನ್ಸ್ ಈಸ್ ದ ಆ್ಯಕ್ಟ್ ಆಫ್ ರಿಟರ್ನಿಂಗ್ ಆರ್ ಗೋಯಿಂಗ್ ಬ್ಯಾಕ್ ರಿಟರ್ನಿಂಗ್ ಆರ್ ಗೋಯಿಂಗ್ ಬ್ಯಾಕ್ ಈ ಸಿಂಪಲ್ ಮೀನಿಂಗ್ ಅಕಾರ್ಡಿಂಗ್ ಟು ಡಿಕ್ಷನರಿ
next, the word regression was first coined by or used by Sir, S-I-R, Sir Francis Galton. ಅಂದರೆ ಈ ವರ್ಡನ್ನು ಅಂದರೆ ರಿಗ್ರೆಷನ್ ಅಂದರೆ ಏನು, ಬ್ಯಾಕ್ ಹೋಗ್ತಕ್ಕಂಥದ್ದು, ಹಿಂದಕ್ಕೆ ಹೋಗ್ತಕ್ಕಂಥದ್ದು ಅಂತ ಅರ್ಥ. ಅಂದರೆ ಡಿಕ್ಷನರಿ ಪ್ರಕಾರ ಇಲ್ಲಿ ರಿಗ್ರೆಷನ್ ಅನ್ನೋ ವರ್ಡನ್ನು ಫಸ್ಟನ್ನು ಯೂಸ್ ಮಾಡಿದವರು ಸರ್ ಗ್ಯಾಲ್ಟನ್ ಅಂತ, ಸರ್ ಫ್ರಾನ್ಸಿಸ್ ಗ್ಯಾಲ್ಟನ್ ಅನ್ನೋರು 1877ರಲ್ಲಿ ಇದನ್ನು ಈ ಫಸ್ಟು ಈ ವರ್ಡನ್ನು ಅವರು ಕಾಯ್ನ್ ಅಂದರೆ ಹೊರಗೆ ತಂದರು ಅಂತ ಉಚ್ಚಾರ ಮಾಡಿದರು, ಅವರೇ ಹೇಳಿದರು. ಇದಕ್ಕೋಸ್ಕರ ಯಾವ ಒಂದು ಆಧಾರದ ಮೇಲೆ ಈ ವರ್ಡನ್ನು ಉಚ್ಚಾರ ಮಾಡಿದರು ಅಂದರೆ, the word regression has been coined by Sir Francis Galton in the year 1877 while studying the relationship between the height of fathers and sons. ಇವರು ಏನು ಮಾಡಿದ್ರು, ಈ ಫಾದರ್ಗೂ ಮತ್ತು ಮಗನ ನಡುವೆ ಇರ್ತಕ್ಕಂಥ ಹೈಟ್ ಅಳತೆ ಅಂದರೆ ಎತ್ತರವನ್ನು ಸ್ಟಡಿ ಮಾಡೋದಕ್ಕೋಸ್ಕರ 1877ರಲ್ಲಿ ಒಂದು ರಿಗ್ರೆಷನ್ ಅನ್ನೋ ವರ್ಡನ್ನು ಕಾಯಿನ್ ಮಾಡಿದರು. ಅಂದರೆ this term was introduced by him in the paper of regression towards a paper is renu andre mediocrity in hereditary stature. The paper is renu in the paper of regression towards the mediocrity in hereditary stature, S-T-A-T-U-R-E, stature, depend upon some pronunciation. There are two languages, American English, there is language there, United Kingdom, I mean London, British English to English, okay, pronunciation. ಓಕೆ, ಇನ್ ದ ಪೇಪರ್, ಈ ಪೇಪರ್ನಲ್ಲಿ ಅಂದರೆ ಮೆಡಿಯೋಕ್ರಿಟಿ ಇನ್ ದ ಎರಿಡೇಟರಿ ಸ್ಟೇಚರ್ ಅನ್ನೋ ಪೇಪರನ್ನು ಪ್ರೆಸೆಂಟ್ ಮಾಡುವ ಸಮಯದಲ್ಲಿ ತಂದೆ ಮತ್ತು ಮಗನ ನಡುವೆ ಹೈಟಿನ ಒಂದು ಸಾಹಸ ಸಂಬಂಧವನ್ನು ತಿಳ್ಕೊಳ್ಳೋಕ್ಕೋಸ್ಕರ ಆ ಒಂದು ಸ್ಟಡಿ ಮಾಡಿದ್ದ ಆ ಪೇಪರಲ್ಲಿ ಇದು 1877ರಲ್ಲಿ ಈ ವರ್ಡು ಕಾಯ್ನ್ ಆಯಿತು. ಈಸ್ ಸ್ಟಡಿ ಆಫ್ ಹೈಟ್ ಆಫ್ ಅಬೌಟ್ 1000 ಫಾದರ್ಸ್, ಅಂದರೆ ಒಂದು ಸ್ಟಡಿ ಮಾಡಿದ್ದೇನು, 1000 ತಂದೆಯ ಮತ್ತು ಮಕ್ಕಳ ಸರ್ವೆ ಮಾಡಿದ, ಅಂದರೆ ಒಂದು ಸ್ಟಡಿ ಮಾಡಿದ, 100 ಜನ ತಂದೆ ಮತ್ತು 100 ಜನ ಮಕ್ಕಳದ ಒಂದು ಸ್ಟಡಿ ಮಾಡಿ ಅವನೇನು ಕೊಟ್ಟ ಅಂದರೆ, ಹೈಟ್ ಆಫ್ ಅಬೌಟ್ 1000 ಫಾದರ್ಸ್ ಆ್ಯಂಡ್ ಸನ್ಸ್ ರಿವೀಲ್ಡ್ ಎ ವೆರಿ ಇಂಟ್ರೆಸ್ಟಿಂಗ್ ರಿಲೇಶನ್ಶಿಪ್. ಅಂದರೆ 100 ಜನದ ತಂದೆ ಮತ್ತು ಮಕ್ಕಳ ಸಂಬಂಧವನ್ನು ಸ್ಟಡಿಯಾಗಿಟ್ಟುಕೊಂಡು ಆ ಪೇಪರ್ ಯಾವುದ್ರ ಬಗ್ಗೆ ಸ್ಟಡಿ ಮಾಡಿದ್ದ ಆ ಟಾಪಿಕ್ ಏನು ಅಂದರೆ ಮೆಡಿಯೋಕ್ರಿಟಿ ಇನ್ ಎರಿಡೇಟರಿ ಸ್ಟ್ಯಾಚರ್ ಅನ್ನೋ ಟಾಪಿಕ್ ಮೇಲೆ ಈ 1000 ತಂದೆ ಮತ್ತು 1000 ಆ ತಂದೆಯ ಮಕ್ಕಳ ಒಂದು ಸರ್ವೆಯನ್ನು ಸ್ಟಡಿಯನ್ನು ಮಾಡಿದ್ರ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಒಂದು ರಿಲೇಶನ್ಶಿಪ್ ಒಂದು ಸಂಬಂಧ ಉಟ್ಕೊಳ್ತು. ದಟ್ ಈಸ್ ಅದು ಏನಪ್ಪ ಅಂದರೆ, ಟಾಲ್ ಫಾದರ್ಸ್ ಟೆಂಡ್ಸ್ ಟು ಹ್ಯಾವ್ ಟಾಲ್ ಸನ್ಸ್, ಅಂದರೆ ಎತ್ತರವಾಗಿರ್ತಕ್ಕಂಥ ತಂದೆ ಇದ್ದರೆ ಮಕ್ಕಳು ಕೂಡ ಎತ್ತರವಾಗಿರ್ತಾರೆ. ಶಾರ್ಟ್ ಫಾದರ್ ಶಾರ್ಟ್ ಸನ್ಸ್ ಬಟ್ ಅಂದರೆ ಹೈಟ್ ಇದ್ದರೆ ತಂದೆ ಮಕ್ಕಳು ಹೈಟ್ ಇರ್ತಾರೆ, ತಂದೆ ಚಿಕ್ಕ ಅಂದರೆ ಕುಳ್ಳಗಿದ್ರೆ ಮಕ್ಕಳು ಕೂಡ ಕುಳ್ಳಗಿರ್ತಾರೆ ಅಂತ ಒಂದು ಬಗ್ಗೆ ಒಂದು ಅಂದರೆ ಈ ಥರದ ಒಂದು ವರದಿ, 1000 ತಂದೆ ಮತ್ತು 1000 ಮಕ್ಕಳ ಬಗ್ಗೆ ಒಂದು ಸ್ಟಡಿ ಮಾಡೋಕ್ಕೆ ಒಂದು ಸ್ಟಡಿ ಕೊಟ್ಟ. ಬಟ್ ಆದರೆ ಏನಾಯಿತು, ಬಟ್ ದ ಆವರೇಜ್ ಹೈಟ್ ಆಫ್ ದ ಸನ್ಸ್ ಆಫ್ ಎ ಗ್ರೂಪ್ ಆಫ್ ಟಾಲ್ ಫಾದರ್ಸ್ ಈಸ್ ಲೆಸ್ ದ್ಯಾನ್ ದಟ್ ಆಫ್ ದ ಫಾದರ್ಸ್. ವಾಟ್ ಈಸ್ ಸ್ಟಡಿ ಸ್ಟೇಸ್ average height of the sons, the average height, ಒಂದು ಸರಾಸರಿ ಆಗಿರ್ತಕ್ಕಂಥ ಹೈಟ್ ಮಕ್ಕಳ ಒಂದು ಹೈಟು, ಸನ್ಸ್ ಆಫ್ ಎ ಗ್ರೂಪ್ ಆಫ್ ಟಾಲ್ ಫಾದರ್ಸ್, ಹೈಟ್ ಇರ್ತಕ್ಕಂಥ ಒಂದು ಆ್ಯಾವರೇಜ್ ಮಕ್ಕಳ ಅಂದರೆ 1000 ಮಕ್ಕಳ ಆ್ಯಾವರೇಜ್ ಸರಾಸರಿ ಎತ್ತರ
ಮತ್ತು ತಂದೆಯ ತಂದೆ ಅವರ ಅಂದರೆ ತುಂಬ 1000 ಮಕ್ಕಳ ತಂದೆಯ ಎತ್ತರ ಹೇಗಿತ್ತು ಅಂದರೆ ಈಸ್ ಲೆಸ್ ದ್ಯಾನ್ ದಟ್ ಆಫ್ ದ ಫಾದರ್ಸ್. ಅಂದರೆ ತಂದೆ ಎತ್ತರಗಿಂತ ಮಕ್ಕಳ ಎತ್ತರಕ್ಕೆ ಯಾವರೇಜ್ ಕಡಿಮೆ ಆಗಿತ್ತಂತೆ. ಅವನು ಸ್ಟಡಿ ಮಾಡಿದ ಒಂದು ಏನು ಹೇಳ್ತದೆ, ತಂದೆಯವರ ಹೈಟೇ ಯಾವರೇಜ್ ಹೈಟೇ ಜಾಸ್ತಿ ಇತ್ತು, ಬಟ್ ಸಾವಿರ ತಂದೆಯ ತಂದೆ ಏನಿರ್ತಾರೆ ತನ್ನ ಮಕ್ಕಳ ತಂದೆಯ ಅವರ ಹೈಟು 1000 ಮಕ್ಕಳ ಸರಾಸರಿಯ ಎತ್ತರ ತಂದೆಗಿಂತ ತಂದೆಯವರ ಮಕ್ಕಳ ತಂದೆಗಳ ತಂದೆಯರ ಏನಿದ್ದಾರ ಅವರ ಎತ್ತರಗಿಂತ ಮಕ್ಕಳ ಎತ್ತರ ಕಡಿಮೆ ಆಗಿತ್ತಂತೆ. ಇದೊಂದು ರಿಸಲ್ಟ್ ಸಿಕ್ತು ಅವನಿಗೆ. ಜೊತೆಗೆ ಆ್ಯಂಡ್ ಯಾವರೇಜ್ ಹೈಟ್ ಆಫ್ ದ ಸನ್, ದ ಯಾವರೇಜ್ ಹೈಟ್ ನೋಡ್ರಿ ಹೇಗೆ ಬಂತು. ಫಸ್ಟ್ ಏನು ಬಂತು, ಯಾವರೇಜ್ ಹೈಟ್ ಆಫ್ ಸನ್ಸ್ ಅಂದರೆ ಮಕ್ಕಳ ಎತ್ತರ ತಂದೆ ಎತ್ತರಗಿಂತ ಕಡಿಮೆ ಇತ್ತು ಸರಾಸರಿಯನ್ನು ನೋಡಿದಾಗ. ಇನ್ನೊಂದು ಏನು ಹೇಳ್ತಾನೆ, ಆ್ಯಂಡ್ ದ ಯಾವರೇಜ್ ಹೈಟ್ ಆಫ್ ದ ಸನ್ಸ್, ಮತ್ತು ಅದೇ 1000 ಮಕ್ಕಳ ಎತ್ತರ ಏನಾಗಿತ್ತು ಅಂದರೆ ಯಾವರೇಜ್ ಹೈಟ್ ಆಫ್ ದ ಸನ್ಸ್ ಆಫ್ ಎ ಗ್ರೂಪ್ ಆಫ್ ಶಾರ್ಟ್ ಫಾದರ್ಸ್ ಇಸ್ ಗ್ರೇಟರ್ ದ್ಯಾನ್ ದಟ್ ಆಫ್ ಫಾದರ್ಸ್. ಎತ್ತರ ಇದ್ದಾರೆ ಮಕ್ಕಳು, ಓಕೆ ಎತ್ತರ ಇದ್ದರೆ ಎತ್ತರ ಇರ್ತಕ್ಕಂಥ 1000 ಮಕ್ಕಳ ಎತ್ತರ ಯಾವರೇಜ್ ಎಷ್ಟು ಏನಿದೆ ಆ ಯಾವರೇಜು ಈ ಶಾರ್ಟ್ ಫಾದರ್ಸ್ ಉಳಿಗಿರ್ತಕ್ಕಂಥ ಗಿಡ್ಡ ಅಂದರೆ ಗಿಡ್ಡನೇ ಇರ್ತಕ್ಕಂಥ ಅಂದರೆ ಗಿಡ್ಡಕ್ಕಿರ್ತಕ್ಕಂಥ ಅಥವಾ ಕುಳ್ಳಿಗಿರ್ತಕ್ಕಂಥ ತಂದೆಯವರ ಯಾವರೇಜು ಹೈಟ್ ಇರ್ತಕ್ಕಂಥ ಮಕ್ಕಳ ಯಾವರೇಜ್ಗಿಂತ ಈ ಕುಳ್ಳಿಗಿರೋರ್ದು ಜಾಸ್ತಿನೇ ಇತ್ತಂತೆ. ಸೊ ಇದು ಎರಡೂ ಸ್ಟಡಿ ಅವನಿಗೆ ಸಿಕ್ಕಿದ್ದಕ್ಕೋಸ್ಕರ ಇವೆರಡರ ನಡುವೆ ಸರಾಸರಿ ಬಗ್ಗೆ ಹೇಳೋಕ್ಕೆ ಸ್ಟಾರ್ಟ್ ಆಯ್ತಲ್ಲ ಈ ಸ್ಟಡಿ, ಆವಾಗಿಂದ ಈ ದ ಲೈನ್ ಡಿಸ್ಕ್ರೈಬಿಂಗ್ ದ ಟೆಂಡೆನ್ಸಿ ಟು ರಿಗ್ರೆಸ್ ಓರ್ ಆರ್ ಗೋಯಿಂಗ್ ಬ್ಯಾಕ್. ಇಲ್ಲಿ ಕೆಲವೊಂದು ಎತ್ತರಿರೋರು ಮಕ್ಕಳು ಎತ್ತರಿದ್ದಾರೆ, ಬಟ್ ಅದಕ್ಕಿಂತ ಜಾಸ್ತಿ ಯಾವರೇಜು ತಂದೆಯವರು ಎತ್ತರ ಇದ್ದಾರೆ. ಇಲ್ಲಿ ಮಕ್ಕಳು ಎತ್ತರ ಇರೋರಿಗಿಂತ ಕುಳ್ಳಿಗಿರೋ ಫಾದರ್ಸೇ ಜಾಸ್ತಿ ಇದ್ದಾರೆ ಉಲ್ಟಾ. ಸೊ ಇದು ಏನು ತೋರಿಸ್ತದೆ, ಗೋಯಿಂಗ್ ಬ್ಯಾಕ್. ಸೊ ಅದಕ್ಕೋಸ್ಕರ ರಿಗ್ರೆಷನ್ ಅನ್ನೋದು ಗೋಯಿಂಗ್ ಬ್ಯಾಕ್ ಅಂದರೆ ಸ್ಟೆಪ್ ಬ್ಯಾಕಿಂಗ್ ಅಂತ, ಅಂದರೆ ಸ್ಟೆಪ್ ಟೂಯಿಂಗ್ ವರ್ಡ್ಸ್ ಬ್ಯಾಕ್ ಅಂತಲೂ ಹೇಳ್ಬೋದು. ಅಂದರೆ ದ ಲೈನ್ ಡಿಸ್ಕ್ರೈಬಿಂಗ್ ದ ಟೆಂಡೆನ್ಸಿ ಟು ರಿಗ್ರೆಸ್ ಓ ಆರ್ ಗೋಯಿಂಗ್ ಬ್ಯಾಕ್ ವಾಸ್ ಕಾಲ್ಡ್ ಗೆಲ್ಟನ್ ಎ ರಿಗ್ರೆಷನ್ ಲೈನ್. ಇಲ್ಲಿಂದ ರಿಗ್ರೆಷನ್ ಲೈನ್ ಸ್ಟಾರ್ಟ್ ಆಯಿತು. ಓಕೆ, ವಾಟ್ ಯು ಮೀನ್ ಬೈ ರಿಗ್ರೆಷನ್, ಇವಾಗ ರಿಗ್ರೆಷನ್ಗೆ ಹೋಗೋಣ. ಇದು ಇಂಟ್ರೊಡಕ್ಷನ್ ಪಾರ್ಟ್. ವಾಟ್ ಯು ಮೀನ್ ಬೈ ರಿಗ್ರೆಷನ್, ದ ಮೀನಿಂಗ್ ಈಸ್ ಎ ಸಿಂಪಲ್ ವೇ. ದ ರಿಗ್ರೆಷನ್ ಈಸ್ ದ ಮೆಷರ್, ಇದೊಂದು ಅಳತೆ ಮಾಡ್ತಕ್ಕಂಥದ್ದು, ಮೆಷರ್ ಆಫ್ ದ ಹ್ಯಾವರೇಜಸ್. ಹ್ಯಾವರೇಜಸ್ ಮೀನ್ಸ್ ಹಿಯರ್ ಮೀನ್ ಮೀಡಿಯನ್ ಮೋಡಲ್. ವಿ ವರ್ ಲರ್ನ್ ಇನ್ ಥರ್ಡ್ ಸೆಮಿಸ್ಟರ್. ಹ್ಯಾವರೇಜಸ್ ಲೈಕ್ ಮೆಜರ್ಸ್ ಆಫ್ ಡಿಸ್ಪರ್ಷನ್ ವಿ ಲರ್ನ್, ಬಟ್ ಮೆಜರ್ಸ್ ಆಫ್ ಸೆಂಟ್ರಲ್ ಟೆಂಡೆನ್ಸಿ ವಿ ಲರ್ನ್ ಇನ್ ಥರ್ಡ್ ಸೆಮಿಸ್ಟರ್. ನೋ, ದೇರ್ ಆರ್ ಸಮ್ ಹ್ಯಾವರೇಜಸ್ ಮೀನ್ ಮೀಡಿಯನ್ ಮೋಡ್. ಇಟ್ ಮೆಜರ್ಸ್ ದ ಹ್ಯಾವರೇಜಸ್, ಹ್ಯಾವರೇಜಸ್ಸನ್ನು ಮೆಜರ್ ಮಾಡ್ತಕ್ಕಂಥದ್ದು. ರಿಗ್ರೆಷನ್ ಇಸ್ ದ ಮೆಜರ್ ಆಫ್ ದ ಹ್ಯಾವರೇಜಸ್ ರಿಲೇಶನ್ಶಿಪ್ ಬಿಟ್ವೀನ್ ಟು ಆರ್ ಮೋರ್ ವೇರಿಯಬಲ್ಸ್ ಇನ್ ಟರ್ಮ್ಸ್ ಆಫ್ ದ ಒರಿಜಿನಲ್ ಯೂನಿಟ್ಸ್ ಆಫ್ ದ ಡಾಟಾ. ನಿಜವಾಗಿರ್ತಕ್ಕಂಥ ಏನು ಘಟಕಗಳೇನಿದೆ ಆ ಘಟಕಗಳ ಬಗ್ಗೆ ಇರ್ತಕ್ಕಂಥ ಸರಾಸರಿಯ ಎರಡು ಮತ್ತು ಎರಡಕ್ಕಿಂತ ಹೆಚ್ಚು ಪರಿಮಾಣಗಳ ನಡುವೆ ಇರ್ತಕ್ಕಂಥ ಸಹಸಂಬಂಧವನ್ನು ಸರಾಸರಿ ರೂಪದಲ್ಲಿ ಹೇಳ್ತಕ್ಕಂಥದ್ದೇ ರಿಗ್ರೆಷನ್ ಅನಾಲಿಸಿಸ್. ಇನ್ನು ಥಾರೋ ಯಾಮೆನೆ ಡಿಫೈನ್ಸ್ ಒನ್ ಆಫ್ ದ ಮೋಸ್ಟ್ ಫ್ರೀಕ್ವೆಂಟ್ಲಿ ಯೂಸ್ಡ್ ಟೆಕ್ನಿಕ್ಸ್. ಅಕಾರ್ಡಿಂಗ್ ಟು ಥಾರೋ ಯಾಮೆನೆ ಡಿಫೈನ್ಸ್ ದ ಟರ್ಮ್ ರಿಗ್ರೆಷನ್ ಅನಾಲಿಸಿಸ್ ಒನ್ ಆಫ್ ದ ಮೋಸ್ಟ್ ಫ್ರೀಕ್ವೆಂಟ್ಲಿ ಯೂಸ್ಡ್ ಟೆಕ್ನಿಕ್ಸ್ ಇನ್ ಎಕನಾಮಿಕ್ಸ್ ಆ್ಯಂಡ್ ಬಿಸ್ನೆಸ್ ರಿಸರ್ಚ್ ಟು ಫೈಂಡ್ ಎ ರಿಲೇಷನ್ ಬಿಟ್ವೀನ್ ಟು ಆರ್ ಮೋರ್ ವೇರಿಯಬಲ್ಸ್ that are related usually is regression analysis in simple meaning or along with simple definition. So find out or find a relation
between two or more variables that are usually correlated or usually related together. Economics along with business research. Okay, one of the most frequently used techniques in economics and business research to find a relation between two variables. In economics, price and cause and effect, price and demand. In business research, there is some words or technical words are there, primary data, secondary data, some hypothesis, okay, research, ethics, okay. ಈ ಥರದ್ದು ಅಂದರೆ ಎಕನಾಮಿಕ್ಸ್ ಸಂಬಂಧಪಟ್ಟಂಗೆ ಬೇಡಿಕೆ ಮತ್ತು ಬೆಲೆ ಏನು ವ್ಯತ್ಯಾಸ ಏನು ಸಹ ಸಂಬಂಧದಿಂದ ಅವರ ನಡುವೆ ಅವೆರಡೂರ ನಡುವೆ ಸರಾಸರಿಯ ಸಂಬಂಧವನ್ನು ಹೇಳ್ತಕ್ಕಂಥದ್ದಾಗಲಿ ಮತ್ತು ಬಿಸ್ನೆಸ್ ರಿಸರ್ಚ್ ಅಂತ ಹೇಳಿದ ಮೇಲೆ ಬಿಸ್ನೆಸ್ ರಿಸರ್ಚ್ ಅಂದರೆ ಯಾವುದಾದ್ರೂ ಇರ್ಬೋದು ಮಾರ್ಕೆಟಿಂಗ್ ರಿಸರ್ಚ್ ಅದು ಬಿಸ್ನೆಸ್ಸಲ್ಲಿ ಬರ್ತಕ್ಕಂಥ ರಿಸರ್ಚ್ ಅದು ಬಿಸ್ನೆಸ್ ಸಂಬಂಧಪಟ್ಟಂಗೆ ಮಾರ್ಕೆಟಿಂಗ್ ರಿಸರ್ಚ್ ಬರ್ಬೋದು ಅಥವಾ ಪ್ಯೂರ್ ಬಿಸ್ನೆಸ್ ರಿಸರ್ಚ್ ಮೆಥಡಾಲಜಿ ಕೂಡ ಬರ್ಬೋದು ಅಲ್ಲಿ ಬರ್ತಕ್ಕಂಥ ಪ್ರೈಮರಿ ಡಾಟಾ ಸೆಕೆಂಡರಿ ಡಾಟಾ ನಡುವೆ ಇರ್ತಕ್ಕಂಥ ಸಹ ಸಂಬಂಧವನ್ನು ಹೇಳೋದಾದ್ರೂ ಆಗಿರ್ಬೋದು ಅಥವಾ ಮಾರ್ಕೆಟಿಂಗ್ ರಿಸರ್ಚ್ ಅಂತ ಬಂದ ಕೂಡಲೇ ಪ್ರೊಡಕ್ಟಿಗು ಮತ್ತು ಕಸ್ಟಮರ್ ನಡುವೆ ಇರುತ್ತೆ ಸರಾಸರಿ ಏನಿದೆ ಅವರ ನಡುವೆ ಕೊಂಡ್ಕೊಳ್ತಕ್ಕಂಥ ಪ್ರಕ್ರಿಯೆ ಅದರ ಬೆಲೆ ಎಷ್ಟು ನಿಗದಿ ಮಾಡಬೇಕು ಮತ್ತು ಈ ಕಸ್ಟಮರ್ಗೂ ಮತ್ತು ಪ್ರಾಡಕ್ಟ್ಗೆ ಯಾವ ಥರ ಅಟ್ರ್ಯಾಕ್ಟ್ ಮಾಡಲಿಕ್ಕೆ ಇರ್ತಕ್ಕಂಥ ಸಹ ಸಂಬಂಧವನ್ನು ಹೇಳ್ತಕ್ಕಂಥದ್ದಾದರೂ ಆಗಿರ್ಬೋದು ಎರಡೂ ಪರಿಮಾಣಗಳ ಬಗ್ಗೆ ಅಧ್ಯಯನ ನಡೆಸೋದೇನಿದೆಯಲ್ಲ ಸರಾಸರಿ ಅಧ್ಯಯನವನ್ನು ಪ್ರಿಡಿಕ್ಷನ್ ಮಾಡೋದೇನೈತಲ್ಲ ಅದು ರಿಗ್ರೆಷನ್ ಅನಾಲಿಸಿಸ್ ಈ ರಿಗ್ರೆಷನ್ ಅನಾಲಿಸಿಂದ ಏನೆಲ್ಲ ಯೂಸ್ ಆಗುತ್ತೆ ವಾಟ್ ಆರ್ ದ ಅಡ್ವಾಂಟೇಜಸ್ ಆಫ್ ರಿಗ್ರೆಷನ್ ಅನಾಲಿಸಿಸ್ ಆರ್ ವಾಟ್ ಆರ್ ಇಟ್ ಯೂಸಸ್ ಆಫ್ ರಿಗ್ರೆಷನ್ ಅನಾಲಿಸಿಸ್ ಏನು ಅನುಕೂಲತೆ ಇದೆ ಇಟ್ ಹೆಲ್ಪ್ಸ್ ಅಸ್ ದ ಸ್ಟಡಿ ದ ನೇಚರ್ ಆಫ್ ರಿಲೇಶನ್ಶಿಪ್ ಬಿಟ್ವೀನ್ ದ ವೇರಿಯಬಲ್ಸ್ ಪರಿಮಾಣಗಳ ನಡುವೆ ಇರತಕ್ಕಂಥ ಸ್ವಭಾವವನ್ನು ಅಧ್ಯಯನ ಮಾಡಲಿಕ್ಕೆ ನಮಗೆ ಹೆಲ್ಪ್ ಮಾಡ್ತದೆ ಒಂದನೇದು ಸೆಕೆಂಡ್ ಒನ್ ಇಟ್ ಪ್ರೊವೈಡ್ಸ್ ದ ಎಸ್ಟಿಮೇಟ್ ಆಫ್ ವ್ಯಾಲ್ಯೂಸ್ ಡಿಪೆಂಡೆಂಟ್ ವೇರಿಯಬಲ್ ಫ್ರಮ್ ವ್ಯಾಲ್ಯೂಸ್ ಆಫ್ ಇಂಡಿಪೆಂಡೆಂಟ್ ವೇರಿಯಬಲ್ ಲೈಕ್ ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಆರ್ ಪ್ರೈಸ್ ಆ್ಯಂಡ್ ಡಿಮ್ಯಾಂಡ್ ಅಂದರೆ ಅವಲಂಬನೆ ಆಗಿರ್ತಕ್ಕಂಥ ಮತ್ತು ಪರಾವಲಂಬಿ ಇಂಡಿಪೆಂಡೆಂಟ್ ಈ ಎರಡೂ ಪರಿಮಾಣಗಳ ಮೌಲ್ಯಗಳನ್ನು ಅಳತೆ ಮಾಡಲಿಕ್ಕೆ ಇದು ಹೆಲ್ಪ್ ಮಾಡ್ತದೆ ಮೂರನೇದು ಇದನ್ನು ಯಾವಕ್ಕೆ ಯೂಸ್ ಮಾಡ್ಕೋಬೋದು ಇಟ್ ಈಸ್ ಯೂಸ್ಡ್ ಟು ಎಸ್ಟಿಮೇಟ್ ದ ರಿಲೇಷನ್ಶಿಪ್ ಬಿಟ್ವೀನ್ ಎಕನಾಮಿಕ್ ವೇರಿಯಬಲ್ಸ್ ಅಂದರೆ ಹೇಳಿದ್ನಲ್ಲ ನೀವು ಎಕನಾಮಿಕ್ ವೇರಿಯಬಲ್ಸ್ ಅಂದರೆ ಇಲ್ಲಿ ನಾನು ಇನ್ನೊಂದು ಎಕ್ಸಾಂಪಲ್ ಹೇಳ್ತೀನಿ ಇನ್ಕಮ್ ಆ್ಯಂಡ್ ಎಕ್ಸ್ಪೆಂಡಿಚರ್ಸ್ ಅಥವಾ ಇನ್ಕಮ್ಸು ಮತ್ತು ಎಕ್ಸ್ಪೆಂಡಿಚರ್ ನಡುವೆ ಇರತಕ್ಕಂಥ ಸಂಬಂಧ ಏನಿದೆ ಎಕನಾಮಿಕ್ ವೇರಿಯಬಲ್ಸ್ ಅಂತ ಹೇಳ್ತೀವಿ ಆರ್ಥಿಕ ಪರಿಮಾಣಗಳ ನಡುವೆ ಆರ್ಥಿಕ ಪರಿಮಾಣಗಳು ಅಂದರೆ ಇನ್ಕಮ್ ಆದಾಯ ಇರ್ಬೋದು ಮತ್ತು ವೆಚ್ಚ ಇರ್ಬೋದು ಇವೆರಡರ ನಡುವೆ ಇರತಕ್ಕಂಥ ಸಂಬಂಧವನ್ನು ಹೇಳಲಿಕ್ಕೆ ಇದು ಹೆಲ್ಪ್ ಮಾಡ್ತದೆ ಸಹಾಯ ಮಾಡ್ತದೆ ನೆಕ್ಸ್ಟ್ ಇದಾದಮೇಲೆ ಇಟ್ ಹೆಲ್ಪ್ಸ್ ಇನ್ ಪ್ರಿಡಿಕ್ಷನ್ ಮುನ್ನಂದಾಜು ಮಾಡಲಿಕ್ಕೆ ಯಾವುದು ಮುನ್ನಂದಾಜು ಎಕ್ಸಾಂಪಲ್ ದ ವ್ಯಾಲ್ಯೂಸ್ ಆಫ್ ಅನ್ನೋನ್ ಕ್ವಾಂಟಿಟೀಸ್ ನಮ್ಗೆ ಗೊತ್ತಿಲ್ಲದೇ ಇರತಕ್ಕಂಥ ಕೆಲವೊಂದು ಅನ್ನೋನ್ ಕ್ವಾಂಟಿಟೀಸ್ ಅಂದರೆ ಕೆಲವೊಂದು ಗುಣಮಟ್ಟಗಳು ಏನಿರುತ್ತೆ ಕ್ವಾಂಟಿಟೀಸ್ ವ್ಯಾಲ್ಯೂಸನ್ನು ಅಳತೆ ಮಾಡಲಿಕ್ಕೆ ಅಥವಾ ತಿಳ್ಕೊಳ್ಳಿಕ್ಕೆ ನಮಗೆ ಹೆಲ್ಪ್ ಮಾಡ್ತದೆ ನೆಕ್ಸ್ಟು ಇಟ್ ಹೆಲ್ಪ್ಸ್ ಇನ್ ಡಿಟರ್ಮೈನಿಂಗ್ ದ ಕೋಎಫಿಷಿಯಂಟ್ ಆಫ್ ಕೋರಿಲೇಷನ್ ಇದು ರಿಗ್ರೆಷನ್ ಅನಾಲಿಸಿಸ್ ಅನ್ನೋದು ಈ ಕೋಎಫಿಷಿಯಂಟ್ ಆಫ್ ಕೋರಿಲೇಷನ್ ಏನಿದೆ ಹಿಂದಿನ ಚಾಪ್ಟರ್ ಏನಿದೆ ಅಲ್ಲ ಇನ್ನು ಲಾಸ್ಟ್ ಚಾಪ್ಟರ್ ನಾವು ಲರ್ನ್ ಮಾಡಿದ್ವಿಲ್ಲ ಅದನ್ನು ಡಿಟರ್ಮೈನ್ ಮಾಡಲಿಕ್ಕೆ ಅಂದರೆ ತಿಳಿಸಿ ಹೇಳಲಿಕ್ಕೆ ನಮಗೆ ತಿಳಿಸಿಕೊಡಲಿಕ್ಕೆ ಇದು ಸಹಾಯಕಾರಿ ಎಕ್ಸಾಂಪಲ್ ಆರ್ ಇಸ್ ಈಕ್ವಲ್ ಟು ರೂಟ್ ಬಿ ಎಕ್ಸ್ ವೈ ಇಂಟು ಬಿ ವೈ ಎಕ್ಸ್ ಆರ್ ಇಸ್ ಈಕ್ವಲ್ ಟು ರೂಟ್ ಬಿ ಎಕ್ಸ್ ವೈ ಇಂಟು ಬಿ ವೈ ಎಕ್ಸ್ ಬಿ ಎಕ್ಸ್ ವೈ ಬಿ ವೈ ಎಕ್ಸ್ ಗುಣಾಕಾರ ರೂಟ್ ಮಾಡಲಿಕ್ಕೆ ನಮಗೆ ಅಳತೆ ಮಾಡಲಿಕ್ಕೆ ಹೆಲ್ಪ್ ಮಾಡ್ತದೆ ಇದು ರಿಗ್ರೆಷನ್ ಕೋಎಫಿಷಿಯಂಟ್ ಅಂತ ಹೇಳ್ತೀವಿ ಇದನ್ನು ನ್ಯೂಮರಿಕಲ್ ಪಾರ್ಟ್ ಬಂದಾಗ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ನೆಕ್ಸ್ಟ್ ಇನ್ನೊಂದು ಅಡ್ವಾಂಟೇಜಸ್ ಏನಂದರೆ ಇಟ್ ಎಸ್ಟಾಬ್ಲಿಷಸ್ ದ ರೇಟ್ ಆಫ್ ಚೇಂಜ್ ಇನ್ ಒನ್ ವೇರಿಯಬಲ್ ಇಷ್ಟು ಎಸ್ಟಾಬ್ಲಿಷಸ್ ದ ರೇಟ್ ಆಫ್ ಚೇಂಜ್ ಇನ್ ಒನ್ ವೇರಿಯಬಲ್ ಇನ್ ಟರ್ಮ್ಸ್ ಆಫ್ ಚೇಂಜ್ ಇನ್ ಅನದರ್ ವೇರಿಯಬಲ್ ಅಂದರೆ ಒಂದು ಪರಿಮಾಣದಲ್ಲಿ ಬದಲಾವಣೆ ಆದರೆ ಇನ್ನೊಂದು ಪರಿಮಾಣದಲ್ಲಿ ಅಥವಾ ಇನ್ನೊಂದು ವಸ್ತುವಿನ ಪರಿಮಾಣದಲ್ಲಿ ಎಷ್ಟು ಬದಲಾವಣೆ ಆಗ್ತದೆ ಅನ್ನೋದನ್ನು ಪ್ರಿಡಿಕ್ಷನ್
ಅಥವಾ ಮುನ್ನೊಂದಾದ ಅಥವಾ ಅಳತೆ ಮಾಡುವಲ್ಲಿ ಇದು ಸಹಾಯಕಾರಿ. ಮತ್ತು ಫೈನಲಿ ಲಾಸ್ಟ್ ಒನ್, ನಾನು ಟೋಟಲ್ 6 ಪಾಯಿಂಟ್ ಎಕ್ಸ್ಪ್ಲೇನ್ ಮಾಡಿದೆ. 7ನೇ ಪಾಯಿಂಟು, ಇಟ್ ಹೆಲ್ಪ್ಸ್ ಅಸ್ ಟು ನೋ ದ ಕಾಸ್ ಆ್ಯಂಡ್ ಎಫೆಕ್ಟ್. ಕಾಸ್ ಆ್ಯಂಡ್ ಎಫೆಕ್ಟ್ ರಿಲೇಷನ್ಸ್ ಆರ್ ಇಂಡಿಕೇಟೆಡ್ ಫ್ರಮ್ ದ ಸ್ಟಡಿ ಆಫ್ ಕೋರಿಲೇಷನ್ ಅನಾಲಿಸಿಸ್. ಏನು ಹೇಳ್ತೀವಿ, ಕಾರಣ ಮತ್ತು ಪರಿಣಾಮ ಎರಡೂ, ಅಂದರೆ ಕಾರಣ ಮತ್ತು ಪರಿಣಾಮದ ಬಗ್ಗೆ ಎರಡರ ಬಗ್ಗೆನೂ ನಮಗೆ ಸ್ಟಡಿ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ತದೆ, ಅಧ್ಯಯನ ಮಾಡಲಿಕ್ಕೆ. ದೀಸ್ ಆರ್ ದ ಯೂಸಸ್. ಮತ್ತು ಯಾವ ಲಕ್ಷಣಗಳನ್ನು ಹೊಂದಿದರೆ ಅಥವಾ ಯಾವ ಪ್ರಾಪರ್ಟೀಸನ್ನು ಹೊಂದಿದರೆ ಅದಕ್ಕೆ ನಾವು ರಿಗ್ರೆಷನ್ ಅನಾಲಿಸಿಸ್ ಅಂತ ಹೇಳ್ತೀವಿ. ವಾಟ್ ಆರ್ ದ ಪ್ರೀ ರಿಕ್ವಿಸಿಟ್ಸ್ ಆಫ್ ರಿಗ್ರೆಷನ್, ವಾಟ್ ಆರ್ ದ ಪ್ರಾಪರ್ಟೀಸ್ ಆಫ್ ರಿಗ್ರೆಷನ್ ಕೋಎಫಿಷಿಯಂಟ್. ಈ ರಿಗ್ರೆಷನ್ ಕೋಎಫಿಷಿಯಂಟಿನ ಕೆಲವೊಂದು ಪ್ರಾಪರ್ಟೀಸ್, ಪ್ರೀ ರಿಕ್ವಿಸಿಟ್ಸ್ ಅಥವಾ ಎಸೆನ್ಷಿಯಲ್ಸ್ ಅಂತ ಹೇಳ್ತೀವಿ. ಯಾವ ಎಸೆನ್ಷಿಯಲ್ ಅಂಶಗಳನ್ನು ಹೊಂದಿದ್ರದಕ್ಕೆ ನಾವು ರಿಗ್ರೆಷನ್ ಅನಾಲಿಸಿಸ್ ಅಂತ ಕರಿತೀವಿ. ಮೊದಲನೇದು ಕೋರಿಲೇಷನ್ ಕೋಎಫಿಷಿಯಂಟ್. ಕೋರಿಲೇಷನ್ ಕೋಎಫಿಷಿಯಂಟ್ ಈಸ್ ಅ ಜಾಮೆಟ್ರಿಕ್ ಮೀನ್ ಬಿಟ್ವೀನ್ ದ ರಿಗ್ರೆಷನ್ ಕೋಎಫಿಷಿಯಂಟ್. ಅಂದರೆ ಕೋರಿಲೇಷನಲ್ಲಿ ಬರ್ತಕ್ಕಂಥ ಜಾಮೆಟ್ರಿಕ್ ಮೀನ್ ಲಾಗ್ರಿದಮ್ಸ್ ಯಾವಾಗಲೂ ಹೆಂಗಿರಬೇಕು ಅಂತ ಹೇಳಿದ್ರೆ ರಿಗ್ರೆಷನ್ ಕೋಎಫಿಷಿಯಂಟ್ ಜೊತೆಗೆ ಸಹಸಂಬಂಧವನ್ನು ಒಂದಂಗೆ ಇರಬೇಕು. ಎಕ್ಸಾಂಪಲ್ ಫಾರ್ಮುಲಾ, ಆರ್ ಇಸ್ ಈಕ್ವಲ್ ಟು ಹೇಳಿದ್ನಲ್ಲ, ಆರ್ ಇಸ್ ಈಕ್ವಲ್ ಟು ರೂಟ್ ಬಿ ಎಕ್ಸ್ ವೈ ಇಂಟು ಬಿ ವೈ ಎಕ್ಸ್, ಈ ಥರ ಹೇಳೋಂಗಿರಬೇಕು. ಅಥವಾ ಆರ್ ಇಸ್ ಈಕ್ವಲ್ ಟು ಬಿ ವೈ ಎಕ್ಸ್ ಇಂಟು ಬಿ ಎಕ್ಸ್ ವೈ, ರೂಟ್ ಬರಬೇಕು. ಓಕೆ, ನೆಕ್ಸ್ಟ್ ಸೆಕೆಂಡ್ ಒನ್, ಇಫ್ ಒನ್ ಆಫ್ ದ ರಿಗ್ರೆಷನ್ ಕೋಎಫಿಷಿಯಂಟ್ ಈಸ್ ಗ್ರೇಟರ್ ದ್ಯಾನ್ ಯೂನಿಟಿ ದ ಅದರ್ ಮಸ್ಟ್ ಬಿ ಲೆಸ್ ದ್ಯಾನ್ ಯೂನಿಟಿ. ಅಂದರೆ ಒಂದಕ್ಕಿಂತ ಹೆಚ್ಚಿನ, ಒಂದು ರಿಗ್ರೆಷನ್ ಕೋಎಫಿಷಿಯಂಟ್ ಹೆಚ್ಚು ಬಂದರೆ ಇನ್ನೊಂದು ರಿಗ್ರೆಷನ್ ಕೋಎಫಿಷಿಯಂಟ್ ಕಡಿಮೆ ಬರಬೇಕು. ಅಥವಾ ಗ್ರೇಟರ್ ದ್ಯಾನ್ ಯೂನಿಟಿ, ಅದಕ್ಕಿಂತನೂ ಜಾಸ್ತಿನೂ ಇರ್ಬೋದು, ಒಂದಕ್ಕಿಂತ ಜಾಸ್ತಿನೂ ಬರ್ಬೋದು. ಈ ಥರದ ಅಂಶಗಳನ್ನು ಹೊಂದಿದ್ರೆ ಅದಕ್ಕೆ ನಾವು ರಿಗ್ರೆಷನ್ ಅನಾಲಿಸಿಸ್ ಅಂತ ಅಂತೀವಿ. ಮೂರನೇದು, ಇಲ್ಲಿ ಆರ್ಥಮೆಟಿಕ್ ಮೀನ್ ಅಂತ ನಾವು ಕಲ್ತಿದ್ದೀವಿ, ಇಲ್ಲಿ ಬಿಕಾಮ್ ಥರ್ಡ್ ಸೆಮಿಸ್ಟರಲ್ಲಿ ಕ್ಯೂಟಿನಲ್ಲೇ ಕಲ್ತಿದ್ದೀವಿ. ಸೇಮ್ ಇಲ್ಲಿ ಕೂಡ ಆರ್ಥಮೆಟಿಕ್ ಮೀನ್ ಆಫ್ ದ ರಿಗ್ರೆಷನ್ ಕೋಎಫಿಷಿಯಂಟ್ ಈಸ್ ಗ್ರೇಟರ್ ದ್ಯಾನ್ ದ ಕೋರಿಲೇಷನ್ ಕೋಎಫಿಷಿಯಂಟ್. ಅಂದರೆ ಆರ್ ಇಸ್ ಈಕ್ವಲ್ ಟು ಗ್ರೇಟರ್ ದ್ಯಾನ್ ಝೀರೋ, ಆರ್ ಇಸ್ ಈಕ್ವಲ್ ಟು ಗ್ರೇಟರ್ ದ್ಯಾನ್ ಝೀರೋ. ಆರ್ಥಮೆಟಿಕ್ ಏನು ಬರುತ್ತೋ, ಆರ್ಥಮೆಟಿಕ್ ಮೀನ್ ಎಕ್ಸ್ ಬಾರ್ ಇಸ್ ಈಕ್ವಲ್ ಟು ಸಿಗ್ಮಾ ಎಕ್ಸ್ ಡಿವೈಡ್ ಬೈ ಎನ್ ಏನು ಬರುತ್ತಲ್ಲ, ಅದು ಯಾವಾಗಲೂ ಎದಕ್ಕಿಂತ ಜಾಸ್ತಿ ಇರ್ತದೆ, ಕೋರಿಲೇಷನ್ ಕೋಎಫಿಷಿಯಂಟ್ಗಿಂತ ಜಾಸ್ತಿ ಇರಬೇಕು. ಆ ಥರ ಇದ್ದರೆ ಮಾತ್ರ ಅದು ರಿಗ್ರೆಷನ್ ಅನಾಲಿಸಿಸ್ ಅಂತ ಕರೀಲಿಕ್ಕೆ ಸಾಧ್ಯ. ಇಂಥ ಒಂದು ಪ್ರಾಪರ್ಟಿ, ಇಂಥ ಒಂದು ಎಸೆನ್ಷಿಯಲ್ಸ್ ಅನ್ನೋದು ಹೊಂದಿರಲೇಬೇಕಾಗುತ್ತೆ. ಇದು ಫೋರ್ತ್ ಒನ್, ಬೋತ್ ರಿಗ್ರೆಷನ್ ಕೋಎಫಿಷಿಯಂಟ್ ವಿಲ್ ಹ್ಯಾವ್ ಸೇಮ್ ಸೈನ್. ಅಂದರೆ ಎಕ್ಸ್ ಆನ್ ವೈ ಅಂತ ಒಂದು ರಿಗ್ರೆಷನ್ ಬರುತ್ತೆ, ಎಕ್ಸ್ ಆನ್ ವೈ, ಇನ್ನೊಂದು ವೈ ಆನ್ ಎಕ್ಸ್, ಈ ಎರಡೂ ಸಮವಾಗಿರ್ತಕ್ಕಂಥ ಚಿಹ್ನೆಗಳನ್ನು ಹೊಂದಿರಬೇಕು. ವಿಲ್ ಹ್ಯಾವ್ ಸೇಮ್ ಸೈನ್ ಚಿಹ್ನೆಗಳು, ಪ್ಲಸ್ ಪ್ಲಸ್ ಇದ್ದರೆ ಪ್ಲಸ್ ಪ್ಲಸ್, ಮೈನಸ್ ಮೈನಸ್ ಇದ್ದರೆ ಮೈನಸ್ ಮೈನಸ್. ಈ ಥರ ಒಂದು ಅಂಶಗಳನ್ನು, ಈ ಥರದ ಒಂದು ಲಕ್ಷಣಗಳನ್ನು, ಈ ಥರದ ಒಂದು ಅಂಶ ಅವಶ್ಯಕವಾಗಿರ್ತಕ್ಕಂಥ ಅಂಶಗಳನ್ನು ಒಳಗೊಂಡಿದ್ರೆ ಅದಕ್ಕೆ ನಾವು ರಿಗ್ರೆಷನ್ ಅನಾಲಿಸಿಸ್ ಅಂತ ಕರೀಲಿಕ್ಕೆ ಸಾಧ್ಯ. ನೆಕ್ಸ್ಟ್, ಇದಾದಮೇಲೆ ಕೆಲವೊಂದು ರಿಗ್ರೆಷನ್ ಅನಾಲಿಸಿಸ್ನಲ್ಲಿ ಟೈಪ್ಸ್ ಇದೆ, ಟೈಪ್ಸ್ ಆಫ್ ರಿಗ್ರೆಷನ್ ಅಂತ. ಇದು ಈ ಥರದ ಟಾಪಿಕ್ ನೀವು ಕೋರಿಲೇಷನ್ನ ಕಲ್ತೀರಿ, ಏನು ಸಿಂಪಲ್ ಕೋರಿಲೇಷನ್ ಅಂತ ಕಲ್ತೀರಾ, ಇಲ್ಲಿನೂ ಹಾಗೆ ಬರ್ತದೆ, ಏನು ಸಿಂಪಲ್ ರಿಗ್ರೆಷನ್, ಅಲ್ಲಿ ಸಿಂಪಲ್ ಕೋರಿಲೇಷನ್, ಇಲ್ಲಿ ಸಿಂಪಲ್ ರಿಗ್ರೆಷನ್. ಟೈಪ್ಸ್ ಆಫ್ ರಿಗ್ರೆಷನ್ನಲ್ಲಿ ನಾಲ್ಕಿದೆ, ಒಂದು ಸಿಂಪಲ್ ರಿಗ್ರೆಷನ್, ಎರಡನೇದು ಮಲ್ಟಿಪಲ್ ರಿಗ್ರೆಷನ್, ಅಲ್ಲಿ ಕೂಡ ಮಲ್ಟಿಪಲ್ ಕೋರಿಲೇಷನ್ ಅಂತ ಕಲ್ತಿದ್ರಿ, ಲೀನಿಯರ್ ರಿಗ್ರೆಷನ್, ಅಲ್ಲಿ ಲೀನಿಯರ್ ಕೋರಿಲೇಷನ್ ಅಂತ ಕಲ್ತಿದ್ರಿ, ನಾನ್ ಲೀನಿಯರ್ ಕೋರಿಲೇಷನ್ ಅಲ್ಲಿ ಕಲ್ತಿದ್ರಿ, ಇಲ್ಲಿ ನಾನ್ ಲೀನಿಯರ್ ರಿಗ್ರೆಷನ್. ಸಿಂಪಲ್ ರಿಗ್ರೆಷನ್ ಅಂದರೆ ಏನು, ದ ರಿಗ್ರೆಷನ್ ಅನಾಲಿಸಿಸ್ ಕನ್ಫೈನ್ಡ್ ಟು ದ ಸ್ಟಡಿ ಓನ್ಲಿ ಒನ್ ಇಂಡಿಪೆಂಡೆಂಟ್ ವೇರಿಯಬಲ್ ಅಂಡ್ ಒನ್ ಡಿಪೆಂಡೆಂಟ್ ವೇರಿಯಬಲ್. ಅಂದರೆ ಒಂದು ಪರಾವಲಂಬಿ, ಇನ್ನೊಂದು ಅವಲಂಬಿಸಿರ್ತಕ್ಕಂಥ ಇನ್ನೊಂದು ಪರಾವಲಂಬಿ ಇರ್ತಕ್ಕಂಥ ಪರಿಮಾಣಗಳ ಬಗ್ಗೆ ಮಾತ್ರ ಸ್ಟಡಿ ಮಾಡಿದ್ರೆ ಅದಕ್ಕೆ ನಾವು ಸಿಂಪಲ್ ರಿಗ್ರೆಷನ್. ದಸ್ ರಿಗ್ರೆಷನ್ ಅನಾಲಿಸಿಸ್ ಕನ್ಫೈನ್ಡ್ ಟು ದ ಸ್ಟಡಿ ಒನ್ ಓನ್ಲಿ ಒನ್ ಇಂಡಿಪೆಂಡೆಂಟ್ ವೇರಿಯಬಲ್ ಅಂಡ್ ಒನ್ ಡಿಪೆಂಡೆಂಟ್ ವೇರಿಯಬಲ್ ಫಿನಿಶ್. ನೆಕ್ಸ್ಟ್ ಸೆಕೆಂಡ್ ಒನ್, ಮಲ್ಟಿಪಲ್ ರಿಗ್ರೆಷನ್. ದ ರಿಗ್ರೆಷನ್ ಅನಾಲಿಸಿಸ್ ಫಾರ್ ಸ್ಟಡಿಂಗ್ ಒನ್ ಇಂಡಿಪೆಂಡೆಂಟ್ ವೇರಿಯಬಲ್ ಅಂಡ್ ಮೋರ್ ದ್ಯಾನ್ ಒನ್ ಡಿಪೆಂಡೆಂಟ್ ವೇರಿಯಬಲ್. ಅಂದರೆ ಒಂದು ಪರಾವಲಂಬಿ ಪರಿಮಾಣ, ಒಂದಕ್ಕಿಂತ ಹೆಚ್ಚು ಅವಲಂಬಿ ಪರಿಮಾಣಗಳ ಬಗ್ಗೆ ಅಧ್ಯಯನ ಮಾಡೋದು
multiple correlation I'm sorry multiple regression next linear regression andre enu the it is the study of straight line and the relation between the variables relation between the variables an example the linear regression between two variables under the study like x and y now ಇದು ಲಂಬಕೋನ ಹಾಕಿ ಇದು ಗ್ರಾಫ್ ಹಾಕ್ತೀವಲ್ವಾ ಎಕ್ಸ್ ಮತ್ತು ವೈ ಎರಡರ ಬಗ್ಗೆ ಸ್ಟಡಿ ಮಾಡ್ತಕ್ಕಂಥದ್ದು ಏನಿದೆ ಸೊ ಅದು ಟೂ ರಿಗ್ರೆಷನ್ ಇಕ್ವೇಷನ್ಸ್ ಆರ್ ಒನ್ ಈಸ್ ಎಕ್ಸ್ ಆನ್ ವೈ ಇನ್ನೊಂದು ಅನದರ್ ಒನ್ ವೈ ಆನ್ ಎಕ್ಸ್ ಅಂತೇಳಿ ಸ್ಟಡಿ ಮಾಡ್ತೀವಲ್ಲ ಅದು ಲೀನಿಯರ್ ಇನ್ನು ನಾನ್ ಲೀನಿಯರ್ ಅಂದರೆ ಏನು ಇಟ್ ಈಸ್ ಅ ಬೇಸಿಕ್ ಐಡಿಯಾ ಆಫ್ ನಾನ್ ಲೀನಿಯರ್ ರಿಗ್ರೆಷನ್ ಈಸ್ ದ ಸೇಮ್ ಆ್ಯಸ್ ದಟ್ ಆಫ್ ಲೀನಿಯರ್ ರಿಗ್ರೆಷನ್ ಬಟ್ ಇಟ್ ಈಸ್ ಕ್ಯಾರೆಕ್ಟರೈಸ್ಡ್ ಬೈ ದ ಫ್ಯಾಕ್ಟ್ that prediction equations depends okay it is called nonlinear next idanalle methods anta bartade what are the methods of studying regression analysis 2 marks question barbodu scatter diagram anta helthivi modalu onnedu scatter diagram athava graphic method anta helthivi erandedu regression equation athava algebraic method ಇದನ್ನೆಲ್ಲ ನಾನು ನಿಮಗೆ ನೋಟ್ಸ್ ಟೈಪ್ ಮಾಡಿ ಬರೆದು ಹಾಕಿದ್ದೀನಿ ನೋಟ್ಸನ್ನು ಅದನ್ನು ನೀವು ಅದ್ರ ಮುಖಾಂತರ ಹೋಗ್ಬೋದು ಗ್ರಾಫಿಕ್ ಮೆಥಡ್ ಓ ಆರ್ ಆರ್ ಸ್ಕ್ಯಾಟರ್ ಡಯಾಗ್ರಾಮ್ ಫಸ್ಟ್ ಒನ್ ಓವರ್ ಸೆಕೆಂಡ್ ಒನ್ ರಿಗ್ರೆಷನ್ ಇಕ್ವೇಷನ್ ಓ ಆರ್ ಆರ್ ಆಲ್ಜಿಬ್ರಿಕ್ ಮೆಥಡ್ ದೀಸ್ ಆರ್ ದ ಟೂ ಮೆಥಡ್ಸ್ ಆರ್ ಸ್ಟಡಿಂಗ್ ಅಂಡರ್ ರಿಗ್ರೆಷನ್ ಅನಾಲಿಸಿಸ್ ಸೊ ನಾನು ಹೇಳಿದೆ ಇವೆರಡು ಮೆಥಡ್ ಬಗ್ಗೆ ಮುಂದೆ ಫಾರ್ಮುಲಾಸ್ ಬರ್ತೈತೆ ನಾನು ಡೀಟೇಲಾಗಿ ಡಿಸ್ಕಸ್ ಮಾಡ್ತೀನಿ ನ್ಯೂಮರಿಕಲ್ ಪಾರ್ಟ್ ಬಂದಾಗ ಈಗ ಕೋರಿಲೇಷನ್ ಲರ್ನ್ ಮಾಡಿವಿ ಅಂತ ಹೇಳಿದೆ ಈಗ ನಾವು ರಿಗ್ರೆಷನ್ ಲರ್ನ್ ಮಾಡಿದೆ ಅಂತ ಹೇಳಿದೆ ಈ ಕೋರಿಲೇಷನ್ಗೂ ಮತ್ತು ರಿಗ್ರೆಷನ್ಗೆ ಏನಾದರೂ ವ್ಯತ್ಯಾಸ ಇದೆಯಾ ಅಂದರೆ ಎಸ್ ದೆರ್ ಈಸ್ ಎ ಡಿಫ್ರೆನ್ಸ್ ಬಿಟ್ವೀನ್ ಕೋರಿಲೇಷನ್ ಆ್ಯಂಡ್ ರಿಗ್ರೆಷನ್ ಫಸ್ಟ್ ಡಿಫ್ರೆನ್ಸ್ ಕೋರಿಲೇಷನ್ ಮೀನ್ಸ್ ರಿಲೇಷನ್ಶಿಪ್ ಬಿಟ್ವೀನ್ ಟೂ ಆರ್ ಮೋರ್ ವೇರಿಯಬಲ್ಸ್ ಈಸ್ ನೋನ್ ಆ್ಯಸ್ ಕೋರಿಲೇಷನ್ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪರಿಮಾಣಗಳ ಸಹ ಸಂಬಂಧವನ್ನು ಹೇಳ್ತಕ್ಕಂಥದ್ದು ಕೋರಿಲೇಷನ್ ಓಕೆ ಪರಸ್ಪರ ಸಂಬಂಧ ಏನಿದೆ ಅದರ ಬಗ್ಗೆ ಹೇಳ್ತಕ್ಕಂಥದ್ದು ಕೋರಿಲೇಷನ್ ರಿಗ್ರೆಷನ್ ಅಂದರೆ ಏನು ಇಟ್ ಮೀನ್ಸ್ ದ ಸ್ಟೆಪ್ಪಿಂಗ್ ಬ್ಯಾಕ್ ಆರ್ ಆರ್ ರಿಟರ್ನಿಂಗ್ ಟು ದ ಆವರೇಜ್ ವ್ಯಾಲ್ಯೂ ಮತ್ತೆ ವಾಪಸ್ ಸರಾಸರಿ ವ್ಯಾಲ್ಯೂಗೆ ವಾಪಸ್ ಹೋಗೋದೇನಿದೆಯಲ್ಲ ಅದು ರಿಗ್ರೆಷನ್ ಇದು ಮೊದಲನೇ ಡಿಫ್ರೆನ್ಸ್ ಎರಡನೇ ಡಿಫ್ರೆನ್ಸು its coefficient between x and y is a measure of direction ili coefficient its coefficient between x and y x matte y nadivirtakkanta saha sambandha yenide adana nirnayakavagirtakkanta roopadalli torustade anto direction ondu margadarshanavagi torustakkanta ondu kriya na martade but ili ಇಲ್ಲಿ ಎಕ್ಸ್ ಆ್ಯಂಡ್ ವೈ ಆಯ್ತಲ್ಲ ಅಲ್ಲಿ ರಿಗ್ರೆಷನ್ ಇಕ್ವೇಷನ್ನಲ್ಲಿ ರಿಗ್ರೆಷನ್ ಅನಾಲಿಸಿಸ್ನಲ್ಲಿ ಬಿ ಎಕ್ಸ್ ವೈ ಆ್ಯಂಡ್ ಬಿ ವೈ ಎಕ್ಸ್ ಆರ್ ಮ್ಯಾಥಮೆಟಿಕಲ್ ಮೆಜರ್ಸ್ ಇಲ್ಲಿ ಕೋರಿಲೇಷನಲ್ಲಿ ಎಕ್ಸ್ ಮತ್ತು ವೈ ಇವೆರಡರ ಬಗ್ಗೆ ಮೆಜರ್ಮೆಂಟ್ ಮಾಡಿದ್ರೆ ಸಾಕು ಇಲ್ಲಿ ರಿಗ್ರೆಷನಲ್ಲಿ ಏನು ಬಿ ಎಕ್ಸ್ ವೈ ಅಂದರೆ ಎಕ್ಸ್ ಆನ್ ವೈ ಆ್ಯಂಡ್ ವೈ ಆನ್ ಎಕ್ಸ್ ಮ್ಯಾಥಮೆಟಿಕಲ್ ಮೆಜರ್ ಆಗಿ ವರ್ಕ್ ಆಗ್ತದೆ ಇಲ್ಲಿ ಎಕ್ಸ್ ಆನ್ ವೈ ಅಷ್ಟೇ ಎಕ್ಸ್ ಆ್ಯಂಡ್ ವೈ ಅಷ್ಟೇ ಇಲ್ಲಿ ಎಕ್ಸ್ ಆನ್ ವೈ ಆ್ಯಂಡ್ ವೈ ಆನ್ ಎಕ್ಸ್ ಎರಡರದ್ದು ಮ್ಯಾಥಮೆಟಿಕಲ್ ಮೇಜರನ್ನು ಮಾಡಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ ನೆಕ್ಸ್ಟ್ ಥರ್ಡ್ ಒನ್ ಇಟ್ ಈಸ್ ಎ ಸಿಮ್ಯಾಟ್ರಿಕ್ ಇನ್ ಎಕ್ಸ್ ಆ್ಯಂಡ್ ವೈ ಅಂದರೆ ಇಟ್ ಈಸ್ ಸಿಮ್ಯಾಟ್ರಿಕ್ ಮೀನ್ಸ್ ಈಕ್ವಲ್ ವ್ಯಾಲ್ಯೂ ಅಂದರೆ ಎಕ್ಸಾಂಪಲ್ ಆರ್ ಎಕ್ಸ್ ಆನ್ ವೈ ಈಸ್ ಈಕ್ವಲ್ ಟು ಆಲ್ವೇಸ್ ಈಕ್ವಲ್ಸ್ ಟು ಆರ್ ವೈ ಎಕ್ಸ್ or yx it means say that or xy always is equal to or always equal to or yx but here under regression analysis it is a non symmetric it means say that bxy not always equal to byx andre ili or ಎಕ್ಸ್ ವೈ ಆಲ್ವೇಸ್ ಯಾವುದಕ್ಕೆ ಈಕ್ವಲ್ ಆಗಿರ್ತದೆ ಆರ್ ವೈ ಎಕ್ಸ್ಗೆ ಈಕ್ವಲ್ ಆಗಿರ್ತದೆ ಇಲ್ಲಿ ಬಿ ಎಕ್ಸ್ ವೈ ನಾಟ್ ಈಕ್ವಲ್ಸ್ ಟು ಬಿ ವೈ ಎಕ್ಸ್ಗೆ ಓಕೆ ಡಿಫ್ರೆನ್ಸ್ ಫೋರ್ತ್ ಡಿಫ್ರೆನ್ಸ್ ಇಟ್ ಡಸ್ ನಾಟ್ ಇಂಪ್ಲಾಯ್ ಕಾಸ್ ಆ್ಯಂಡ್ ಎಫೆಕ್ಟ್
ಕೋರಿಲೇಷನ್ ಅದು ಕಾರಣ ಮತ್ತು ಫಲಿತಾಂಶಕ್ಕೆ, ಕಾರಣ ಮತ್ತು ಫಲಿತಾಂಶಕ್ಕೆ ಸಂಬಂಧಪಡುವುದೇ ಇಲ್ಲ. ಇಟ್ ಡಸ್ ನಾಟ್ ಇಂಪ್ಲಾಯ್ ಕಾಸ್ ಅಂಡ್ ಎಫೆಕ್ಟ್, ಬಟ್ ಹಿಯರ್ ಇಟ್ ಡಸ್ ಇಂಪ್ಲಾಯ್ ಆರ್ ಇಟ್ ಡಸ್ ಕಾಸ್ ಅಂಡ್ ಎಫೆಕ್ಟ್, ಇಟ್ ಡಸ್ ಕಾಸ್ ಅಂಡ್ ಎಫೆಕ್ಟ್. ನೆಕ್ಸ್ಟ್ ಫಿಫ್ತ್ ಒನ್, ಫಿಫ್ತ್ ಡಿಫ್ರೆನ್ಸ್, ಇಟ್ ಈಸ್ ಎ ರಿಲೇಟಿವ್ ಮೆಷರ್, ಬಟ್ ಹಿಯರ್ ಕೋ ರಿಗ್ರೆಷನ್ ಅನಾಲಿಸಿಸ್ ಅಬ್ಸಲ್ಯೂಟ್ ಮೆಷರ್. ಒನ್ ಬೆಸ್ಟ್ ಎಕ್ಸಾಂಪಲ್, ಇಟ್ ಈಸ್ ಎ ರಿಲೇಟಿವ್ ಮೆಷರ್ ಅಂದರೆ ಕೋ ರಿಲೇಷನ್ ಅದು ರಿಲೇಟಿವ್ ಮೆಷರ್ ಹೇಗೆ ಅಂದರೆ ಕೋಎಫಿಷಿಯಂಟ್ ಆಫ್ ಕೋ ರಿಲೇಷನ್. ಈಗ ನೀವು ಥರ್ಡ್ ಸೆಮಿಸ್ಟ್ರಲ್ಲಿ ಕ್ವಾಂಟೈಲ್ ಡಿವಿಯೇಷನ್ ಅಂತ ಕಲ್ತೀರಿ. ಕ್ವಾರ್ಟೈಲ್ ಡಿವಿಯೇಷನ್ ಅನ್ನೋದು ರಿಲೇಟಿವ್, ಸಾರಿ ಕ್ವಾರ್ಟೈಲ್ ಡಿವಿಯೇಷನ್, ಮೀನ್ ಡಿವಿಯೇಷನ್, ಸ್ಟ್ಯಾಂಡರ್ಡ್ ಡಿವಿಯೇಷನ್, ಇವು ಮೂರು ಅಬ್ಸಲ್ಯೂಟ್ ಮೆಷರ್ಸ್, ಅಬ್ಸಲ್ಯೂಟ್ ಮೆಷರ್ಸ್ ಇವು. ಬಟ್ ರಿಲೇಟಿವ್ ಮೆಷರ್ಸ್, ರಿಲೇಟಿವ್ ಮೆಷರ್ಸ್ ಅಂತ ಬಂದಾಗ ಸ್ಟ್ಯಾಂಡರ್ಡ್ ಡಿವಿಯೇಷನ್ ಅದಕ್ಕೆ ರಿಲೇಟಿವ್ ಮೆಷರ್, ಕೋ ಎಫಿಷಿಯಂಟ್ ಆಫ್ ಸ್ಟ್ಯಾಂಡರ್ಡ್ ಡಿವಿಯೇಷನ್. ಕ್ವಾರ್ಟೈಲ್ ಡಿವಿಯೇಷನ್ ಇದು ಅಬ್ಸಲ್ಯೂಟ್ ಮೆಷರ್, ಇದಕ್ಕೆ ರಿಲೇಟಿವ್ ಮೆಷರ್ ಬಂದು ಕೋ ಎಫಿಷಿಯಂಟ್ ಆಫ್ ಕ್ವಾರ್ಟೈಲ್ ಡಿವಿಯೇಷನ್. ಮೀನ್ ಡಿವಿಯೇಷನ್ ಅನ್ನೋದು ಮೀನ್ ಡಿವಿಯೇಷನ್, ಸ್ಟ್ಯಾಂಡರ್ಡ್ ಡಿವಿಯೇಷನ್, ಕ್ವಾರ್ಟೈಲ್ ಡಿವಿಯೇಷನ್ ಅನ್ನೋವೆಲ್ಲ ರಿಗ್ರೆಷನ್ ಕೆಳಗಡೆ ಬಂದರೆ, ರಿಗ್ರೆಷನ್ ಕೆಳಗಡೆ ಬರ್ತವೆ. ಕೋ ಎಫಿಷಿಯಂಟ್ ಆಫ್ ಕ್ವಾರ್ಟೈಲ್ ಡಿವಿಯೇಷನ್, ಕೋ ಎಫಿಷಿಯಂಟ್ ಆಫ್ ಮೀನ್ ಡಿವಿಯೇಷನ್, ಕೋ ಎಫಿಷಿಯಂಟ್ ಆಫ್ ಸ್ಟ್ಯಾಂಡರ್ಡ್ ಡಿವಿಯೇಷನ್ಸ್ ಎಲ್ಲ ಕೋ ರಿಲೇಷನ್ ಕೆಳಗಡೆ ಬರುತ್ತೆ. ಎಕ್ಸಾಂಪಲ್ಸ್ ಅಂದರೆ ಇವೆರಡು ಎಕ್ಸಾಂಪಲ್. ದೀಸ್ ಆರ್ ದ ಡಿಫ್ರೆನ್ಸ್ ಬಿಟ್ವೀನ್ ಕೋ ರಿಲೇಷನ್ ಆ್ಯಂಡ್ ರಿಗ್ರೆಷನ್. ದೆನ್ ಅಡ್ವಾಂಟೇಜಸ್ ಆಯಿತು, ಡಿಫ್ರೆನ್ಸ್ ಗೊತ್ತಾಗ ಡಿಫ್ರೆನ್ಸ್ ಓಕೆ. ಇದರಿಂದ ಏನು ಡ್ರಾಬ್ಯಾಕ್ಸ್ ಇಲ್ವಾ? ಇದರಿಂದ ಡಿಸ್ಅಡ್ವಾಂಟೇಜಸ್ ಅದು ಏನಾದರೂ ಇದೆಯಾ? ವಾಟ್ ಆರ್ ದ ಡ್ರಾಬ್ಯಾಕ್ಸ್, ಡಿಸ್ಅಡ್ವಾಂಟೇಜಸ್ ಆ್ಯಂಡ್ ಲಿಮಿಟೇಷನ್ಸ್ ಆಫ್ ರಿಗ್ರೆಷನ್? ಇದರಿಂದ ಎಲ್ಲಿ ಅನುಕೂಲತೆ ಇರ್ತದೋ ಅಲ್ಲಿ ಅನಾನುಕೂಲತೆ ಇದ್ದೇ ಇರ್ತದೆ. ಎಕ್ಸಾಂಪಲ್, ಈಗ ನಾನು ಪಾಠ ಎಲ್ಲ ಹೇಳ್ತಾ ಇದ್ದೀನಿ, ಚೆನ್ನಾಗಿ ಪಾಠ ಕೇಳ್ಕೊಂತ ಹೋದರೆ ಕೆಲವರಿಗೆ ಮೊಬೈಲ್ ಇದ್ದರೂ ಕೂಡ ಕೆಲವರು ನೋಡಲ್ಲ, ಕೆಲವರು ಮೊಬೈಲ್ ಇಲ್ಲದೆ ಇರೋರು ಮೊಬೈಲ್ ಇರೋರ ಹತ್ರ ಹೋಗಿ ಆದರೂ ನೋಡಬೇಕು, ಮೊಬೈಲ್ ಇರೋರಂತಾದ್ರೆ ನೋಡಿ ಹತ್ರ ಹೋಗಿ ಹೇಳಬೇಕು, ಅಥವಾ ಈ ಥರದ್ದೆಲ್ಲ ಅನಾನುಕೂಲತೆ ಇರ್ತದೆ. ಅದೇ ಥರ ಕೆಲವರು ಪಾಠ ರೆಗ್ಯುಲರಾಗಿ ಕೇಳಿದವರು ಅರ್ಥ ಆಗೋರು ಇದ್ದಾರೆ, ಕೆಲವೊಬ್ಬರು ವಿಡಿಯೋ ನೋಡಲಾರ್ದೇ ಅರ್ಥ ಆಗ್ತಾಯಿಲ್ಲ ಅಂತ ಹೇಳೋರು ಇದ್ದಾರೆ. ಸೊ ಕೆಲವೊಂದು ನಿಮ್ಮಲ್ಲಿ ಕೂಡ ಹಾಗೆ ಇರ್ತಾರೆ ಕೆಲವು, ನಮ್ಮ ಹಾಗೆ ನಮ್ಮ ವಿದ್ಯಾರ್ಥಿಗಳು, ನಮ್ಮ ಸ್ನೇಹಿತರು ಕೂಡ ಹಾಗೆ. ಕೆಲವೊಂದು ಆಟ ಡ್ರಾಬ್ಯಾಕ್ಸಿಗೆ ಅಡ್ವಾಂಟೇಜಸ್ಗೆ ಡಿಸ್ಅಡ್ವಾಂಟೇಜ್ ಇದ್ದೇ ಇರ್ತದೆ. ಓಕೆ, ವಾಟ್ ಆರ್ ದ ಡಿಸ್ಅಡ್ವಾಂಟೇಜಸ್ ಆಫ್ ರಿಗ್ರೆಷನ್ ಅನಾಲಿಸಿಸ್? ಫಸ್ಟ್ ಒನ್, ಇಟ್ ಈಸ್ ಬೇಸ್ಡ್ ಆನ್ ಓನ್ಲಿ ಅಸಂಪ್ಷನ್ಸ್. ರಿಗ್ರೆಷನ್ ಅನಾಲಿಸಿಸ್ ಇಟ್ಸ್ ಆಲ್ವೇಸ್ ಬೇಸ್ಡ್ ಆನ್ ಅಸಂಪ್ಷನ್ಸ್. ಇಟ್ ಮೀನ್ಸ್ ಏ ದಟ್ ವಾಟ್ ಆರ್ ದ ಅಸಂಪ್ಷನ್ಸ್ ಹಿಯರ್, ವಾಟ್ ಆರ್ ದ ಅಸಂಪ್ಷನ್ಸ್, ಇಟ್ ಈಸ್ ಆಲ್ವೇಸ್ ಆನ್ ಅಸಂಪ್ಷನ್ಸ್. ಊಹೆಗಳ ಮೇಲೇ ನಿಂತ್ಕೊಂಡಿರ್ತದೆ, ಅಂದರೆ ರಿಗ್ರೆಷನ್ ಅನಾಲಿಸಿಸ್ ಅನ್ನೋದು ಊಹೆಗಳ ಮೇಲೇ ನಿಂತಿದೆ. ಅದು ಹೇಗೆ ಊಹೆಗಳ ಮೇಲೆ ನಿಂತಿರ್ತದೆ? ಇಟ್ ಈಸ್ ಆಲ್ವೇಸ್ ಬಿಕಾಸ್ ಹಿಯರ್ ಒನ್ ಎಕ್ಸಾಂಪಲ್, ಇನ್ ದಿಸ್ ಫೀಲ್ಡ್ ನಾನ್ ಲೀನಿಯರ್ ಆರ್ ಕರ್ಲಿಯರ್ ರಿಲೇಷನ್ಶಿಪ್, ಅಂದರೆ ಬರೀ ನಾನ್ ಲೀನಿಯರ್ ರಿಲೇಷನ್ಶಿಪ್ ಬಗ್ಗೆ ಮಾತ್ರ ಸ್ಟಡಿ ಮಾಡಿದ್ರೆ, ಅಂದರೆ ಒಂದು ಬರೀ ಅಸಂಪ್ಷನ್, ದಸ್ ದಿಸ್ ಟೆಂಡೆನ್ಸಿ ಆಫ್ ರಿಲೇಷನ್ಶಿಪ್ ಬಿಟ್ವೀನ್ ಟೂ ವೇರಿಯಬಲ್ಸ್ ಚೇಂಜ್ ಓವರ್ ಟೈಮ್ ಡ್ಯೂ ಟು ಚೇಂಜ್ ಇನ್ ದ ಎಕಾನಮಿ ಆರ್ ಮಾರ್ಕೆಟರ್ಸ್, ಅಂದರೆ ಒಂದು ವಸ್ತುವಿನಲ್ಲಿ ಬದಲಾವಣೆ ಆದರೆ ಅದು ಇನ್ನೊಂದು ವಸ್ತುವಿನಲ್ಲಿ ಬದಲಾವಣೆ ಆಗಂಗಿರ್ತದೆ. ಓಕೆ, ಬಟ್ ಇದು ಬರೀ ಈ ಥರ ಬರೀ ಆಗುತ್ತೆ ಅನ್ನೋದು ಬರೀ ಅಸಂಪ್ಷನ್ ಮೇಲೆ, ಊಹೆ ಮೇಲೇ ಇದೆ, ಬಟ್ ಅದಿನ್ನು ಪ್ರಾಕ್ಟಿಕಲ್ಗೆ ಬರಲ್ಲ ಅನ್ನೋದೊಂದು ಡ್ರಾಬ್ಯಾಕ್. ನೆಕ್ಸ್ಟ್ ಸೆಕೆಂಡ್ ಒನ್, ಇಟ್ ಫೋಕಸಸ್ ಆ್ಯಂಡ್ ಎಕ್ಸಾಮಿನ್ ರಿಲೇಷನ್ಶಿಪ್ ಬಿಟ್ವೀನ್ ಟೂ ವೇರಿಯಬಲ್ಸ್ ಓನ್ಲಿ, ಇದು ಎರಡು ಬರೀ ಪರಿಮಾಣಗಳ ಬಗ್ಗೆ ಮಾತ್ರ ಅಥವಾ ಎರಡು ಪರಿಮಾಣಗಳ ನಡುವಿನ ಸಂಬಂಧವನ್ನು ಮಾತ್ರ ಸೂಚಿಸಿ ಹೇಳ್ತದೆ. ಸೊ ಮೂರನೇ ಪರಿಮಾಣದ ಬಗ್ಗೆ ಹೇಳ್ತಕ್ಕಂಥ ಮೂರನೇ ಪರಿಮಾಣಗಳ ಒಂದು ಸರಾಸರಿಯ ಸಂಬಂಧವನ್ನು ಹೇಳುವಲ್ಲಿ ವಿಫಲವಾಗ್ತದೆ. ಅಂದರೆ ದೇರ್ ಆರ್ ಮೋರ್ ದ್ಯಾನ್ ಒನ್ ಇಂಡಿಪೆಂಡೆಂಟ್, ಅಂದರೆ ಒಂದು ಎಕ್ಸಾಂಪಲ್ ಒಂದು ಹೇಳೋದಾದರೆ, ದೇರ್ ಆರ್ ಮೋರ್ ದ್ಯಾನ್ ಒನ್ ಇಂಡಿಪೆಂಡೆಂಟ್ ವೇರಿಯಬಲ್ ಈಸ್ ಕೋ ರಿಲೇಟೆಡ್ ವಿತ್ ಡಿಪೆಂಡೆಂಟ್ ವೇರಿಯಬಲ್. ಸಮ್ಟೈಮ್ಸ್ ಏನಾಗುತ್ತೆ, ಒಂದಕ್ಕಿಂತ ಹೆಚ್ಚು ಅವಲಂಬಿ ಅಥವಾ ಪರಾವಲಂಬಿ ಪರಿಮಾಣ ಒಂದು ಅವಲಂಬಿ ಪರಿಮಾಣಗಳ ಅಧ್ಯಯನ ಮಾಡುವಲ್ಲಿ ವಿಫಲವಾಗ್ತದೆ. ನೆಕ್ಸ್ಟ್ ಥರ್ಡ್ ಒನ್, ಇಟ್ ಈಸ್ ರಿಮೇನ್ಡ್ ದ ಸೇಮ್ ಟಿಲ್ ಕಾಂಪ್ಯೂಟೆಡ್. ಇದು ಕ್ಯಾಲ್ಕುಲೇಷನ್ ಮಾಡೋ ತನಕ ಯಾವಾಗಲೂ ಸೇಮ್, ಅಂದರೆ
इट इस आलवेज रिमाइंड द सेम मीन्स अर्थ ऐन ना कैलकुलेट अंटिल कैलकुलेटिंग अरे दिस टाइप ऑफ अजम्पशन अजम्पशन हैज मेड एनालिसिस एंड स्टैटिक स्टैटिस्टिक और स्टैटिक वन एंड रिड्यूसेस अप्लिकेबिलिटी ऑफ सोशल फील्ड्स अंदर वंदे वंदु परिमाण वर्कआउट मारते वंदे अंश बगे मात्र गमन मन कैलकुलेशन अदर मेले स्टिक आगे अंदर मुंदिन अंश बगे अंदर मुंदिन आइटम्स बगे कैलकुलेट विफल अरे इट आलो अस्यूम्स दट रिग्रेशन इक्वेशन्स आर स्टैटिक कंडीशन्स स्टैटिक कंडीशन्स स्टैटिक कंडीशन आफ् रिलेशनशिप बिटवीन द वेरियबल्स बिटवीन द वेरियबल्स नेक्स्ट फोर्थ वन फोर्थ ड्रॉबैक आर डीमेरिट्स आर लिमिटेशन नाकने अनानुकूलते ऐन द लीनियर रिलेशनशिप बिटवीन द लीनियर रिलेशनशिप बिटवीन द वेरियबल्स कैन ओनली असर्टेन विथिन द लिमिट्स ಅಂದರೆ ಲೀನಿಯರ್ ರಿಲೇಶನ್ಶಿಪ್ ಇರ್ತಕ್ಕಂಥ ವೇರಿಯಬಲ್ಸ್ ಏನಿದ್ದಾವೆ ಎಕ್ಸ್ ಆ್ಯಂಡ್ ವೈ ಅಂತ ಹೇಳ್ತೀವಿ ಎಕ್ಸ್ ಮತ್ತು ವೈ ನಡುವಿನ ಪರಿಮಾಣಗಳ ನಡುವೆ ಇರ್ತಕ್ಕಂಥ ಸಂಬಂಧವನ್ನು ಬರೀ ನಿಗದಿತವಾಗಿರ್ತಕ್ಕಂಥ ನಿಯಮಿತವಾಗಿರ್ತಕ್ಕಂಥ ಲಿಮಿಟ್ ಒಳಗಡೆನೇ ಕ್ಯಾಲ್ಕುಲೇಷನ್ ಮಾಡ್ತಕ್ಕಂಥ ಸಾಧ್ಯತೆಗಳು ಭಾಳ ಇರ್ತವೆ ಓಕೆ ಇಲ್ಲಿ ಇದಿಷ್ಟು ಡ್ರಾಬ್ಯಾಕ್ಸ್ ಇದೆ ಇಲ್ಲಿ ಕೆಲವೊಂದು ಫಾರ್ಮುಲಾಸ್ ಇದೆ ರಿಗ್ರೆಷನ್ ಅನಾಲಿಸಿಸ್ ಮಾಡಬೇಕಾದ್ರೆ ರಿಗ್ರೆಷನ್ ಅನಾಲಿಸಿಸ್ ಮಾಡುವಲ್ಲಿ ಕೆಲವೊಂದು ಫಾರ್ಮುಲಾಸ್ ಇದೆ ರಿಗ್ರೆಷನ್ ಲೈನ್ಸ್ ಅಂಡರ್ ಮೆಥಡ್ ಆಫ್ ಲೀ ಸ್ಕ್ವಯರ್ ಎಕ್ಸ್ ಆನ್ ವೈ ಫಸ್ಟ್ ಎಕ್ಸಾನ್ ವೈ ಬರ್ತದೆ ರಿಗ್ರೆಷನ್ ಲೈನ್ಸ್ ಫಾರ್ಮುಲಾಸ್ ಫಸ್ಟ್ ಫಾರ್ಮುಲಾಸ್ ಹೆಡ್ಲೈನ್ ಅದರ ಕೆಳಗಡೆ ರಿಗ್ರೆಷನ್ ಲೈನ್ಸ್ ಅಂಡರ್ ಮೆಥಡ್ ಆಫ್ ಲೀ ಸ್ಕ್ವಯರ್ ಲೀ ಸ್ಕ್ವಯರ್ನಲ್ಲಿ ಮೆಥಡ್ ಆಫ್ ಲೀ ಸ್ಕ್ವಯರ್ನಲ್ಲಿ ರಿಗ್ರೆಷನ್ ಲೈನ್ಸು ಮಾಡಬೇಕಾದ್ರೆ ಎಕ್ಸ್ ಆನ್ ವೈಗೆ ಒಂದಿದೆ ಫಾರ್ಮುಲಾ ಅದು ಏನಪ್ಪ ಎಕ್ಸ್ ಆನ್ ವೈಗೆ ಅಂದರೆ ಎಕ್ಸ್ ಇಸ್ ಈಕ್ವಲ್ ಟು ಇ ಪ್ಲಸ್ ಬಿ ವೈ ನೋಡ್ರಿ ಎಕ್ಸ್ ಆನ್ ವೈ ಎಕ್ಸ್ ಬಂತ ಲಾಸ್ಟಿಗೆ ವೈ ಎಂಡ್ ಆಗಬೇಕು ಅಂದರೆ ಎಕ್ಸ್ ಆನ್ ವೈ ಇಸ್ ಈಕ್ವಲ್ ಟು ಎಕ್ಸ್ ಎಕ್ಸ್ ಪ್ಲಸ್ ಎ ಪ್ಲಸ್ ಬಿ ವೈ ಎ ಪ್ಲಸ್ ಬಿ ವೈ ಇಲ್ಲಿ ಎ ವ್ಯಾಲ್ಯೂ ಬಿ ವ್ಯಾಲ್ಯೂ ಕಂಡುಹಿಡಿಬೇಕಾದ್ರೆ ಮತ್ತೆ ಅದಕ್ಕೆ ಎರಡು ಸಬ್ ಈಕ್ವೇಷನ್ಸ್ ಇದೆ ಏನು ಸಿಗ್ಮಾ ಎಕ್ಸ್ ಇಸ್ ಈಕ್ವಲ್ ಟು ಎನ್ ಎ ಪ್ಲಸ್ ಬಿ ಸಿಗ್ಮಾ ವೈ ಸಿಗ್ಮಾ ವೈ ಓಕೆ ಅನದರ್ ಈಕ್ವೇಷನ್ ಸಿಗ್ಮಾ ಎಕ್ಸ್ ವೈ ಇಸ್ ಈಕ್ವಲ್ ಟು ಎ ಸಿಗ್ಮಾ ವೈ ಪ್ಲಸ್ ಬಿ ಬಿ ಸಿಗ್ಮಾ ವೈ ಸ್ಕ್ವಯರ್ ಇವು ಫಾರ್ಮುಲಾ ಬಂದು ಎಕ್ಸ್ ಆನ್ ವೈ ಕೆಳಗಡೆ ಇನ್ನು ವೈ ಆನ್ ಎಕ್ಸಲ್ಲಿ ಮತ್ತೊಂದು ಇಕ್ವೇಷನ್ ಇದೆ ಏನು ವೈ ಇಸ್ ಈಕ್ವಲ್ ಟು ನೋಡಿರಿ ವೈ ಆನ್ ಎಕ್ಸ್ಗಳು ಅಂದರೆ ವೈ ಆನ್ ಎಕ್ಸ್ ಅಂದ ಕೂಡಲೇ ವೈ ಸ್ಟಾರ್ಟ್ ಆಯಿತು ವೈ ಇಸ್ ಈಕ್ವಲ್ ಟು ಎ ಪ್ಲಸ್ ಬಿ ಎಕ್ಸ್ ನೋಡಿರಿ ಇಲ್ಲಿ ಬಿ ಎಕ್ಸ್ ಬಂತು ಅಲ್ಲಿ ಮೇಲೆ ಬಿ ವೈ ಬಂದಿತ್ತು ವೈ ಇಸ್ ಈಕ್ವಲ್ ಟು ಅಲ್ಲಿ ಮೇಲೆ ಏನು ಬಂದಿತ್ತು ಎಕ್ಸ್ ಇಸ್ ಈಕ್ವಲ್ ಟು ಎ ಪ್ಲಸ್ ಬಿ ಎಕ್ಸ್ ಎ ಪ್ಲಸ್ ಬಿ ವೈ ಬಂದಿತ್ತು ಇಲ್ಲಿ ವೈ ಇಸ್ ಈಕ್ವಲ್ ಟು ಎ ಪ್ಲಸ್ ಬಿ ಎಕ್ಸ್ ಬಂದಿದೆ ಅಲ್ಲಿ ಬಿ ವೈ ಸೊ ಇಲ್ಲಿ ಎರಡು ಇಕ್ವೇಷನ್ಸ್ ಎ ಮತ್ತು ಬಿ ವೈ ಕಂಡು ಹಿಡಿಯುವಾಗ ಸಬ್ ಇಕ್ವೇಷನ್ಸ್ ಇದೆ ಸಿಗ್ಮಾ ವೈ ಇಸ್ ಈಕ್ವಲ್ ಟು ಎನ್ ಎ ಪ್ಲಸ್ ಬಿ ಸಿಗ್ಮಾ ಎಕ್ಸ್ ಮತ್ತು ಇನ್ನೊಂದು ಇಕ್ವೇಷನ್ ಸಿಗ್ಮಾ ಎಕ್ಸ್ ವೈ ಇಸ್ ಈಕ್ವಲ್ ಟು ಎ ಸಿಗ್ಮಾ ಎಕ್ಸ್ ಪ್ಲಸ್ ಬಿ ಸಿಗ್ಮಾ ಎಕ್ಸ್ ಸ್ಕ್ವಯರ್ ಇವೆರಡು ರಿಗ್ರೆಷನ್ ಲೈನ್ ಅಂಡರ್ ಲೀ ಸ್ಕ್ವಯರ್ ಮೆಥಡ್ ಇನ್ನು ಇದಾದಮೇಲೆ ರಿಗ್ರೆಷನ್ ಲೈನ್ಸ್ ಆರ್ ಇಕ್ವೇಷನ್ಸ್ ಅಂಡರ್ ಆರ್ಥಮೆಟಿಕ್ ಮೀನ್ ಅಂತ ಬರುತ್ತೆ ಆ್ಯಕ್ಚುಯಲ್ ಮೀನ್ ತೊಗೊಂಡಾಗ ಅಂಡರ್ ಡಿವಿಯೇಷನ್ ಟೇಕನ್ ಫ್ರಮ್ ಆರ್ಥಮೆಟಿಕ್ ಮೀನ್ ತೊಗೊಂಡಾಗ ಫಾರ್ಮುಲಾ ಏನಿದೆ ಅಲ್ಲಿ ಕೂಡ ಎಕ್ಸ್ ಆನ್ ವೈ ಎಕ್ಸ್ ಆನ್ ವೈಗೆ ಏನು ಫಾರ್ಮುಲಾ ಎಕ್ಸ್ ಆನ್ ವೈ ಇಸ್ ಈಕ್ವಲ್ ಟು ಅಲ್ಲಿ ಎಕ್ಸ್ ಆನ್ ವೈ ಅಂತ ಹೆಡ್ಲೈನ್ ಎಕ್ಸ್ ಆನ್ ವೈ ಅದರ ಕೆಳಗಡೆ ಫಾರ್ಮುಲಾ ಎಕ್ಸ್ ಮೈನಸ್ ಎಕ್ಸ್ ಬಾರ್ ಇಸ್ ಈಕ್ವಲ್ ಟು ಆರ್ ಸ್ಟ್ಯಾಂಡರ್ಡ್ ಡಿವಿಯೇಷನ್ ಎಕ್ಸ್ ಡಿವೈಡೆಡ್ ಬೈ ಸ್ಟ್ಯಾಂಡರ್ಡ್ ಡಿವಿಯೇಷನ್ ವೈ ಇಂಟು ವೈ ಮೈನಸ್ ವೈ ಬಾರ್ ಬ್ರಾಕೆಟ್ ಕ್ಲೋಸ್ ಇದು ಎಕ್ಸ್ ಆನ್ ವೈಗಾಯಿತು ಇಲ್ಲಿ ಎಕ್ಸ್ ಮೈನಸ್ ಎಕ್ಸ್ ಬಾರ್ ಅಂತ ಹೇಳಿದೆ ಎಕ್ಸ್ ಬಾರ್ ಅಂದರೆ ಸಿಗ್ಮಾ ಎಕ್ಸ್ ಡಿವೈಡ್ ಬೈ ಎನ್ ವೈ ಬಾರ್ ಅಂದರೆ ಸಿಗ್ಮಾ ವೈ ಡಿವೈಡ್ ಬೈ ಎನ್ ಅದೇ ಥರ ಎಕ್ಸ್ ಮೈನಸ್ ಎಕ್ಸ್ ಬಾರ್ ಇಸ್ ಈಕ್ವಲ್ ಟು ಆರ್ ಆರ್ ಇಂಟು ಅಂತ ತಗೊಳ್ಳಿ ಅಥವಾ ಆರ್ ಆರ್ ಸ್ಟ್ಯಾಂಡರ್ಡ್ ಡಿವಿಯೇಷನ್ ಎಕ್ಸ್ ಡಿವೈಡ್ ಬೈ ಸ್ಟ್ಯಾಂಡರ್ಡ್ ಡಿವಿಯೇಷನ್ ವೈ ಈ ಸ್ಟ್ಯಾಂಡರ್ಡ್ ಡಿವಿಯೇಷನ್ ಅಂದರೆ ಆರ್ ಸ್ಟ್ಯಾಂಡರ್ಡ್ ಡಿವಿಯೇಷನ್ ಎಕ್ಸ್ ಡಿವೈಡ್ ಬೈ ಸ್ಟ್ಯಾಂಡರ್ಡ್ ಡಿವಿಯೇಷನ್ ವೈ ಮಾಡ್ಕೋಬೇಕಾದ್ರೆ ಅದಕ್ಕೆ ನೀವೇನು ಕಾಂಪ್ಯೂಟ್ ಮಾಡಬೇಕು ಇಸ್ ಈಕ್ವಲ್ ಟು ಅಂದರೆ ಆರ್ ಸ್ಟ್ಯಾಂಡರ್ಡ್ ಡಿವಿಯೇಷನ್ ಎಕ್ಸ್ ಡಿವೈಡ್ ಬೈ ಸ್ಟ್ಯಾಂಡರ್ಡ್ ಡಿವಿಯೇಷನ್ ವೈ ಇಸ್ ಈಕ್ವಲ್ ಟು ಸಿಗ್ಮಾ ಎಕ್ಸ್ ವೈ ಡಿವೈಡ್ ಬೈ ಸಿಗ್ಮಾ ವೈ ಸ್ಕ್ವಯರ್ ಮಾಡ್ಕೊಂಡ್ರೆ ನಿಮಗೆ ಆ ವ್ಯಾಲ್ಯೂ ಸಿಗ್ತದೆ ಯಾವುದು ಆರ್ ಸ್ಟ್ಯಾಂಡರ್ಡ್ ಡಿವಿಯೇಷನ್
ಸ್ಟ್ಯಾಂಡರ್ಡ್ ಡಿವಿಯೇಷನ್ ಎಕ್ಸ್ ಅಂದರೆ ನೀವು ಹಿಂಗೂ ಹೇಳ್ರಿ, ಆರ್ ಇಂಟು ಸ್ಟ್ಯಾಂಡರ್ಡ್ ಡಿವಿಯೇಷನ್ ಎಕ್ಸ್ ಡಿವೈಡ್ ಬೈ ಸ್ಟ್ಯಾಂಡರ್ಡ್ ಡಿವಿಯೇಷನ್ ವೈ ಇಸ್ ಈಕ್ವಲ್ ಟು ಸಿಗ್ಮಾ ಎಕ್ಸ್ ವೈ ಡಿವೈಡ್ ಬೈ ಸಿಗ್ಮಾ ವೈ ಸ್ಕ್ವೇರ್. ಇದನ್ನು ಮಾಡ್ಕೊಳ್ಳೇಬೇಕು ಟೇಬಲ್ಸ್ ರೂಪದಲ್ಲಿ ಬಂದಾಗ. ನೆಕ್ಸ್ಟು ವೈ ಆನ್ ಎಕ್ಸ್, ವೈ ಆನ್ ಎಕ್ಸ್ಗೆ ಫಾರ್ಮುಲಾ ವೈ ಮೈನಸ್ ವೈ ಬಾರ್ ಇಸ್ ಈಕ್ವಲ್ ಟು ಆರ್ ಇಂಟು ಸ್ಟ್ಯಾಂಡರ್ಡ್ ಡಿವಿಯೇಷನ್ ವೈ ಡಿವೈಡ್ ಬೈ ಸ್ಟ್ಯಾಂಡರ್ಡ್ ಡಿವಿಯೇಷನ್ ಎಕ್ಸ್ ಇಂಟು ಅಥವಾ ಬ್ರಾಕೆಟ್ ಎಕ್ಸ್ ಮೈನಸ್ ಎಕ್ಸ್ ಬಾರ್. ಇದು ವೈ ಆನ್ ಎಕ್ಸ್ಗೆ. ಸೊ ಇಲ್ಲಿ ನಾನು ಆರ್ ಇಂಟು ಸ್ಟ್ಯಾಂಡರ್ಡ್ ಡಿವಿಯೇಷನ್ ವೈ ಡಿವೈಡ್ ಬೈ ಸ್ಟ್ಯಾಂಡರ್ಡ್ ಡಿವಿಯೇಷನ್ ಎಕ್ಸ್ ಅಂತ ಹೇಳಿದ್ನಲ್ಲ, ಏನಂತ ವೈ ಮೈನಸ್ ವೈ ಬಾರ್ ಇಸ್ ಈಕ್ವಲ್ ಟು ಆರ್ ಸ್ಮಾಲ್ ಆರ್ ಸ್ಟ್ಯಾಂಡರ್ಡ್ ಡಿವಿಯೇಷನ್ ವೈ ಡಿವೈಡ್ ಬೈ ಸ್ಟ್ಯಾಂಡರ್ಡ್ ಡಿವಿಯೇಷನ್ ಎಕ್ಸ್ ಬೇಕು ಅಂದರೆ ನೀವೇನು ಮಾಡಬೇಕು ಕೆಳಗಡೆ ಇನ್ನೊಂದು ಇಸ್ ಈಕ್ವಲ್ ಟು ಅದು ಯಾವುದಕ್ಕೆ ಸಮ, ಆರ್ ಇಂಟು ಸ್ಟ್ಯಾಂಡರ್ಡ್ ಡಿವಿಯೇಷನ್ ವೈ ಡಿವೈಡ್ ಬೈ ಸ್ಟ್ಯಾಂಡರ್ಡ್ ಡಿವಿಯೇಷನ್ ಎಕ್ಸ್ ಇಸ್ ಈಕ್ವಲ್ ಟು ಯಾವುದಕ್ಕೆ ಸಮ ಆಗುತ್ತೆ, ಸಿಗ್ಮಾ ಎಕ್ಸ್ ವೈ ಡಿವೈಡ್ ಬೈ ಸಿಗ್ಮಾ ಎಕ್ಸ್ ಸ್ಕ್ವಯರ್ಗೆ ಸಮ. ಇದು ನಾನು ನ್ಯೂಮರಿಕಲ್ ಬಿಡಿಸ್ಬೇಕಾದ್ರೆ ಮತ್ತೆ ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗ್ತದೆ. ಈಗ ಜಸ್ಟ್ ಫಾರ್ಮುಲಾ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಅಂಡರ್ ಡಿವಿಯೇಷನ್ ಟೇಕನ್ ಫ್ರಮ್ ಅಸ್ಯೂಮ್ಡ್ ಮೀನ್, ಈಗ ಇನ್ನೊಂದು ಅಂದರೆ ರಿಗ್ರೆಷನ್ ಇಕ್ವೇಷನ್ಸ್ ರಿಗ್ರೆಷನ್ ಲೈನ್ಸ್ ಅಂಡರ್ ಡಿವಿಯೇಷನ್ ಟೇಕನ್ ಫ್ರಮ್ ಅಸ್ಯೂಮ್ಡ್ ಮೀನ್ ಬಂದಾಗ ಇಲ್ಲಿನೂ ಫಾರ್ಮುಲಾಸ್ ಏನು ಬರ್ತದೆ, ಫಸ್ಟ್ ಎಕ್ಸ್ ಆನ್ ವೈ, ಎಕ್ಸ್ ಆನ್ ವೈಗೆ ಏನು ಎಕ್ಸ್ ವೈ ಅಂತ ಬಂದ ಕೂಡ ಅದಕ್ಕೆ ಎಕ್ಸ್ ಮೈನಸ್ ಎಕ್ಸ್ ಬಾರ್ ಇಸ್ ಈಕ್ವಲ್ ಟು ಬಿ ಎಕ್ಸ್ ವೈ ಬ್ರಾಕೆಟ್ ವೈ ಮೈನಸ್ ವೈ ಬಾರ್ ಬ್ರಾಕೆಟ್ ಕ್ಲೋಸ್. ಇಲ್ಲಿ ಬಿ ವೈ ಎಕ್ಸ್ ಬೇಕು ಅಂದರೆ ಏನು ಮಾಡ್ಕೋಬೇಕು, ಮತ್ತೆ ಅದಕ್ಕೆ ಬಿ ಎಕ್ಸ್ ವೈ ಇಸ್ ಈಕ್ವಲ್ ಟು ಯಾವುದಕ್ಕೆ ಸಮ, ಬಿ ಎಕ್ಸ್ ವೈ ಇದು ಟೇಬಲ್ಸ್ ಬಂದಾಗ ಬಿ ಎಕ್ಸ್ ವೈ ಇಸ್ ಈಕ್ವಲ್ ಟು ಎನ್ ಸಿಗ್ಮಾ ಡಿ ಎಕ್ಸ್ ಡಿ ವೈ ಮೈನಸ್ ಸಿಗ್ಮಾ ಡಿ ಎಕ್ಸ್ ಇಂಟು ಸಿಗ್ಮಾ ಡಿ ವೈ ಡಿವೈಡೆಡ್ ಬೈ ಎನ್ ಎನ್ ಸಿಗ್ಮಾ ಡಿ ವೈ ಸ್ಕ್ವಯರ್ ಮೈನಸ್ ಸಿಗ್ಮಾ ಡಿ ವೈ ಬ್ರಾಕೆಟ್ ಹಾಕಿ ಮೇಲೆ ಸ್ಕ್ವಯರ್ ಬರೀಬೇಕು ಎರಡು. ಸೊ ಈ ಥರದ ಇಕ್ವೇಷನ್ಸ್ ನೀವು ಕೋರಿಲೇಷನಾಗಿ ಲರ್ನ್ ಮಾಡಿದ್ವಿ. ನೆಕ್ಸ್ಟ್ ಇದಾದಮೇಲೆ ಇದು ಎಕ್ಸ್ ಆನ್ ವೈ ಆಯ್ತು, ಈಗ ವೈ ಆನ್ ಎಕ್ಸ್. ವೈ ಆನ್ ಎಕ್ಸ್ಗೇನ್ ಫಾರ್ಮುಲಾ, ವೈ ಆನ್ ಎಕ್ಸ್ ಇಸ್ ಈಕ್ವಲ್ ಟು ವೈ ಆನ್ ಎಕ್ಸ್ ಅಂಡರ್ಲೈನ್ ಅದರ ಕೆಳಗಡೆ ವೈ ಮೈನಸ್ ವೈ ಬಾರ್ ಇಸ್ ಈಕ್ವಲ್ ಟು ಬಿ ವೈ ಎಕ್ಸ್ ಇಂಟು ಎಕ್ಸ್ ಮೈನಸ್ ಎಕ್ಸ್ ಬಾರ್ ಅಂದರೆ ಬ್ರಾಕೆಟ್ ಕ್ಲೋಸ್ ಇಂಟು ಅಂತ ಹೇಳ್ಬೋದು ಬ್ರಾಕೆಟ್ ಅಂತ ಹೇಳ್ಬೋದು. ಅಂದರೆ ವೈ ಮೈನಸ್ ವೈ ಬಾರ್ ಇಸ್ ಈಕ್ವಲ್ ಟು ಬಿ ವೈ ಎಕ್ಸ್ ಬ್ರಾಕೆಟ್ ಎಕ್ಸ್ ಮೈನಸ್ ಎಕ್ಸ್ ಬಾರ್. ಇಲ್ಲಿ ಬಿ ವೈ ಎಕ್ಸ್ ಅಂತ ಹೇಳಿದ್ನಲ್ಲ, ಬಿ ವೈ ಎಕ್ಸ್ ಬೇಕು ಅಂದರೆ ಏನು ಮಾಡ್ಕೋಬೇಕು, ಬಿ ವೈ ಎಕ್ಸ್ ಇಸ್ ಈಕ್ವಲ್ ಟು ಸೇಮ್ ಎನ್ ಸಿಗ್ಮಾ ಡಿ ಎಕ್ಸ್ ಡಿ ವೈ ಮೈನಸ್ ಸಿಗ್ಮಾ ಡಿ ಎಕ್ಸ್ ಇಂಟು ಸಿಗ್ಮಾ ಡಿ ವೈ ಡಿವೈಡೆಡ್ ಬೈ ಸಿಗ್ಮಾ ಡಿವೈಡ್ ಬೈ ಎನ್ ಸಿಗ್ಮಾ ಡಿ ಎಕ್ಸ್ ಸ್ಕ್ವಯರ್. ಅಲ್ಲಿ ಡಿ ವೈ ಸ್ಕ್ವಯರ್ ಇತ್ತಾ, ಇಲ್ಲಿ ಎನ್ ಸಿಗ್ಮಾ ಡಿ ಎಕ್ಸ್ ಸ್ಕ್ವಯರ್ ಮೈನಸ್ ಸಿಗ್ಮಾ ಡಿ ಎಕ್ಸ್ ಓಲ್ ಸ್ಕ್ವಯರ್. ಇವೆಲ್ಲ ಎಲ್ಲಿದ್ದಾವೆ ಸರ್ ಅಂದರೆ ಈಗ ತಾನೆ ನೀವು ಫೋಟೋ ಹೊಡೆದು ವಾಟ್ಸಪ್ನಲ್ಲಿ ನಾನು ಹಾಕಿದ್ದೀನಿ ಫೋಟೋಸ್. ಇದನ್ನು ನೀವು ನಾನು ಈಗ ವೀಡಿಯೋಸ್ ಎಲ್ಲರಿಗೂ ನೀವು ನೋಡಿಕೊಂಡು ಫಸ್ಟಿಗೆ ನೋಡ್ಕೊಳ್ತಾ ವಿಡಿಯೋ ನೋಡಿದ್ರೆ ನಿಮಗೆ ಅರ್ಥ ಆಗ್ತದೆ. ಇನ್ ಕೇಸ್ ಆಫ್ ಬೈವೇರಿಯೇಟ್ ಟೇಬಲ್ ಬಂದರೆ ಕೂಡ ಅಷ್ಟೇ, ಅದಕ್ಕೆ ಫಾರ್ಮ್ ಅಲ್ಲಿ ಕೂಡ ಎಕ್ಸ್ ಆನ್ ವೈ ಇದೆ. ಎಕ್ಸ್ ಆನ್ ವೈ ಫಾರ್ಮುಲೇನು ಸೇಮ್, ಎಕ್ಸ್ ಆನ್ ವೈಗೆ ಎಕ್ಸ್ ಮೈನಸ್ ಎಕ್ಸ್ ಬಾರ್ ಇಸ್ ಈಕ್ವಲ್ ಟು ಬಿ ಎಕ್ಸ್ ವೈ ಬ್ರಾಕೆಟ್ ವೈ ಮೈನಸ್ ವೈ ಬಾರ್. ಇಲ್ಲಿ ಬಿ ಎಕ್ಸ್ ವೈ ಮತ್ತೆ ಮಾಡ್ಕೋಬೇಕು, ಇಲ್ಲಿ ಬೈವೇರಿಯೇಟ್ ಟೇಬಲ್ ಬರ್ತದೆ ಅಂದರೆ ದೊಡ್ಡ ಟೇಬಲ್ ಕೋರಿಲೇಷನ್ ದೊಡ್ಡ ಟೇಬಲ್ ಬಂದಿತ್ತಲ್ಲ ಬೈವೇರಿಯೇಟ್ ಟೇಬಲ್. ಸೊ ಆ ಟೇಬಲ್ ಬಂದು ಆ ಟೇಬಲ್ ರೂಪದಲ್ಲಿ ಬಂದಾಗ ಬಿ ಎಕ್ಸ್ ವೈ ಬೇಕು ಅಂದಾಗ ಅಥವಾ ಆರ್ ಇಂಟು ಸ್ಟ್ಯಾಂಡರ್ಡ್ ಡಿವಿಯೇಷನ್ ಎಕ್ಸ್ ಡಿವೈಡ್ ಬೈ ಸ್ಟ್ಯಾಂಡರ್ಡ್ ಡಿವಿಯೇಷನ್ ವೈ ಬೇಕು ಅಂದರೆ ನಾವು ರಿಗ್ರೆಷನ್ ಇಕ್ವೇಷನ್ ಅನ್ನು ಬಿಡಿಸಬೇಕಾದ್ರೆ ಇದನ್ನು ಮಾಡ್ಕೋಬೇಕಾಗುತ್ತೆ. ಇಸ್ ಈಕ್ವಲ್ ಟು ಅವಾಗ ಏನು ಮಾಡಬೇಕು, ಬಿ ಎಕ್ಸ್ ವೈಗೆ ಅಥವಾ ಆರ್ ಇಂಟು ಸ್ಟ್ಯಾಂಡರ್ಡ್ ಡಿವಿಯೇಷನ್ ಎಕ್ಸ್ ಡಿವೈಡ್ ಬೈ ಸ್ಟ್ಯಾಂಡರ್ಡ್ ಡಿವಿಯೇಷನ್ ವೈ ಮಾಡ್ಕೋಬೇಕಾದ್ರೆ ಇಲ್ಲಿ ಕೂಡ ಫಾರ್ಮುಲ ಏನು ಮಾಡ್ಕೋಬೇಕು, ಇಸ್ ಈಕ್ವಲ್ ಟು ಎನ್ ಸಿಗ್ಮಾ ಎಫ್ ಡಿ ಎಕ್ಸ್ ಡಿ ವೈ ಮೈನಸ್ ಸಿಗ್ಮಾ ಎಫ್ ಡಿ ಎಕ್ಸ್ ಇಂಟು ಎನ್ ಇಂಟು ಸಿಗ್ಮಾ ಎಫ್ ಡಿ ವೈ. ಅಲ್ಲಿ ಮೇಲೆ ಎಫ್ ಬೇಡ, ಇಲ್ಲಿ ಎಫ್ ಸೇರಿಸ್ಕೋಬೇಕು. ಅಲ್ಲಿ ಸಿಗ್ಮಾ ಡಿ ಎಕ್ಸ್ ಇಂಟು ಸಿಗ್ಮಾ ಡಿ ವೈ. ಇಲ್ಲಿ ಏನು ಬಂತು, ಎನ್ ಸಿಗ್ಮಾ ಎಫ್ ಡಿ ಎಕ್ಸ್ ಡಿ ವೈ ಮೈನಸ್ ಎಕ್ಸ್ ಮೈನಸ್ ಸಿಗ್ಮಾ ಎಫ್ ಡಿ ಎಕ್ಸ್ ಇಂಟು ಸಿಗ್ಮಾ ಎಫ್ ಡಿ ವೈ. ಇಲ್ಲಿ ವೈ ಜಾಯ್ನ್ ಆಯಿತು, ಅಲ್ಲಿ ವೈ ಜಾಯ್ನ್ ಆಗಲಿಲ್ಲ. ಡಿವೈಡ್ ಬೈ ಎನ್ ಸಿಗ್ಮಾ ಎಫ್ ಡಿ ವೈ ಸ್ಕ್ವಯರ್ ಮೈನಸ್ ಸಿಗ್ಮಾ ಎಫ್ ಡಿ ವೈ ಬ್ರಾಕೆಟ್ ಹಾಕಿ ಓಲ್ ಸ್ಕ್ವಯರ್ ಬರೀಬೇಕು. ಇದು ಎಕ್ಸ್ ಆನ್ ವೈಗೆ ಅಂದರೆ ಬಿ
ಎಕ್ಸ್ ವೈ ಇಸ್ ಈಕ್ವಲ್ ಟು ಇಷ್ಟು. ನೆಕ್ಸ್ಟ್ ವೈ ಆನ್ ಎಕ್ಸ್ಗೆ, ವೈ ಆನ್ ಎಕ್ಸ್ ಇಸ್ ಈಕ್ವಲ್ ಟು ವೈ ಮೈನಸ್ ವೈ ಬಾರ್ ಇಸ್ ಈಕ್ವಲ್ ಟು ಬಿ ವೈ ಎಕ್ಸ್ ಬ್ರಾಕೆಟ್ ಎಕ್ಸ್ ಮೈನಸ್ ಎಕ್ಸ್ ಬಾರ್ ಬ್ರಾಕೆಟ್ ಕ್ಲೋಸ್ ಮಾಡಿ. ಇಲ್ಲಿ ವೈ ಮೈನಸ್ ವೈ ಬಾರ್ ಇಸ್ ಈಕ್ವಲ್ ಟು ಬಿ ವೈ ಎಕ್ಸ್ ಅಂತ ಹೇಳಿದ್ನಲ್ಲ, ಬಿ ವೈ ಎಕ್ಸ್ ಬ್ರಾಕೆಟ್ ಎಕ್ಸ್ ಮೈನಸ್ ಎಕ್ಸ್ ಬಾರ್ ಅಂತ ಹೇಳಿದೆ ಬ್ರಾಕೆಟ್ ಕ್ಲೋಸ್. ಬಿ ವೈ ಎಕ್ಸ್ ಮತ್ತೆ ಮಾಡ್ಕೋಬೇಕು, ಬಿ ವೈ ಎಕ್ಸ್ ಏನ ಮಾಡ್ಕೋಬೇಕಾಗಿರಲಿ, ಅದನ್ನ ಯಾವ ಥರ ಅಂದರೆ ಎನ್ ಸಿಗ್ಮಾ ಎಫ್ ಡಿ ಎಕ್ಸ್ ಡಿ ವೈ ಮೈನಸ್ ಸಿಗ್ಮಾ ಎಫ್ ಡಿ ಎಕ್ಸ್ ಇಂಟು ಎಫ್ ಡಿ ಎಕ್ಸ್ ಇಂಟು ಎಫ್ ಸಿಗ್ಮಾ ಎಫ್ ಡಿ ವೈ. ಇನ್ನೂ ಸರಿ ಹೇಳ್ತೀನಿ, ಬಿ ವೈ ಎಕ್ಸ್ ಅಥವಾ ಆರ್ ಇಂಟು ಸ್ಟ್ಯಾಂಡರ್ಡ್ ಡಿವಿಯೇಷನ್ ವೈ ಡಿವೈಡ್ ಬೈ ಸ್ಟ್ಯಾಂಡರ್ಡ್ ಡಿವಿಯೇಷನ್ ಎಕ್ಸ್ ಇಸ್ ಈಕ್ವಲ್ ಟು ಎನ್ ಸಿಗ್ಮಾ ಎಫ್ ಡಿ ಎಕ್ಸ್ ಡಿ ವೈ ಮೈನಸ್ ಸಿಗ್ಮಾ ಎಫ್ ಡಿ ಎಕ್ಸ್ ಇಂಟು ಸಿಗ್ಮಾ ಎಫ್ ಡಿ ವೈ ಡಿವೈಡೆಡ್ ಬೈ ಎನ್ ಎಫ್ ಡಿ ಎಕ್ಸ್ ಸ್ಕ್ವಯರ್ ಮೈನಸ್ ಸಿಗ್ಮಾ ಎಫ್ ಡಿ ಎಕ್ಸ್ ಓಲ್ ಸ್ಕ್ವಯರ್. ಇವೆರಡಕ್ಕೂ ಫಾರ್ಮುಲಕ್ಕೂ ನಾವು ಇಂಟು ಸಿ ಹಾಕ್ಕೊಳ್ಳೇಬೇಕು, ಓಲ್ ಓಲ್ ಇಂಟು ಸಿ ಅಂತ ಕ್ಲಾಸ್ ಇಂಟರ್ವಲ್ ಹಾಕ್ಕೊಳ್ಳೇಬೇಕು, ಅಂದರೆ ಓಲ್ ಇಂಟು ಸಿ ಅಂತ. ನೀವು ನಾನು ಹಾಕಿರ್ತಕ್ಕಂಥ ಫೋಟೋ ಹೊಡೆದು ಹಾಕಿರ್ತಕ್ಕಂಥ ಫಾರ್ಮುಲಾಸ್ ನೋಡಿ ನಿಮಗೆ ಗೊತ್ತಾಗುತ್ತೆ. ಇದಾದಮೇಲೆ ಲಾಸ್ಟಿಗೆ ರಿಗ್ರೆಷನ್ ಕೋಎಫಿಷಿಯಂಟ್ ಅಂತ ಬರುತ್ತೆ. ಆ ರಿಗ್ರೆಷನ್ ಕೋಎಫಿಷಿಯಂಟ್ಗೆ ಫಾರ್ಮುಲಾ ಆರ್ ಇಸ್ ಈಕ್ವಲ್ ಟು ರೂಟ್ ಸಿಗ್ ರೂಟ್ ಬಿ ಎಕ್ಸ್ ವೈ ಇಂಟು ಬಿ ವೈ ಎಕ್ಸ್. ಓಕೆ, ಇವಿಷ್ಟು ಫಾರ್ಮುಲಾಸ್ದು ನಾನು ಫೋಟೋ ಹೊಡೆದು ಹಾಕಿದ್ದೀನಿ, ಎಲ್ಲದೂ ನಿಮ್ಮಲ್ಲಿದೆ, ಬರೆದು ಹಾಕಿದ್ದೀನಿ. ಆ ಬರೆದು ಹಾಕಿರೋದ್ರಲ್ಲೇ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಅರ್ಥ ಆಗಿದ್ರೆ ಅದನ್ನು ಫೋನ್ ಮಾಡಿ ನನಗೆ ತಿಳಿಸಿ, ಮತ್ತೆ ನನಗೆ ಗೆಟ್ ಬ್ಯಾಕ್ ಮಾಡಿ. ಏನೋ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ ಸೊ ನಿಮಗೆ ಸಿಲೆಬಸನ್ನು ಮುಗಿಸ್ಲಿಕ್ಕೆ ಮತ್ತು ಹೇಳಲಿಕ್ಕೆ. ಏನಾದ್ರು ಡೌಟ್ಸ್ ಇದ್ದರೆ ಕ್ಲಾರಿಫಿಕೇಷನ್ಗೆ ಫೋನ್ ಮಾಡಿ ಅಥವಾ ಚಾಟ್ ಕಾಲ್ ಮಾಡಿ ಮತ್ತು ಮೆಸೇಜ್ ಹಾಕಿ ವಾಟ್ಸಪ್ಗೆ. ಥ್ಯಾಂಕ್ ಯು ಸೋ ಮಚ್. ಗುಡ್ ಬಾಯ್.